ಶ್ರೀ ಸಮರ್ಥರು ಶ್ರೀ ಆಂಜನೇಯನ ಅವತಾರವೆಂದು ಸುಪ್ರಸಿದ್ಧವಿರುವುದು. ಇವರು ಶ್ರೀರಾಮದೇವರು ಮತ್ತು ಆಂಜನೇಯನ ಉಪಾಸನೆಯನ್ನು ಲೋಕದಾದ್ಯಂತ ವಿಸ್ತರಿಸಿದರು. ಧರ್ಮ ಕಾರ್ಯಕ್ಕಾಗಿ ಎಲ್ಲ ಸಂಪ್ರದಾಯದ ಪಂಗಡಗಳನ್ನು ಪ್ರೋತ್ಸಾಹಿಸಿದರು. ಶ್ರೀ ಸಮರ್ಥ ರಾಮದಾಸರು ಶ್ರೀ ದಾಸಬೋಧೆ ಹಾಗೂ ಮನಾಚಿ ಶ್ಲೋಕಗಳನ್ನು ರಚಿಸಿದರು. ಇವರು ರಚಿಸಿರುವ ಮನೋಬೋಧ ಶ್ಲೋಕವು ಮನಸ್ಸಿಗೆ ಬೋಧನೆಯನ್ನು ನೀಡುವ ದೃಷ್ಟಿಯಲ್ಲಿ ಎಲಮನವೇ ವ್ಯರ್ಥವಾಗಿ ಕಾಲ ಕಳೆಯದೆ ಸದಾ ರಾಮನಲ್ಲಿ ಮನಸ್ಸನ್ನಿಟ್ಟು ಮುಕ್ತಿಪಥ ಹೊಂದು ಎಂಬುದಾಗಿದೆ. ಈ ಮನೋಬೋಧ ಶ್ಲೋಕಗಳ ಶ್ರವಣ ಹಾಗೂ ಮನನದಿಂದ ಭಕ್ತಾದಿಗಳಿಗೆ ಸದ್ಗುರು ಶ್ರೀಧರ ಸಮರ್ಥರ ಪರಿಪೂರ್ಣ ಅನುಗ್ರಹವು ಉಂಟಾಗಲಿ. ಗಣೇಶ ಶಾರದೆಯರಿಗೆ ನಮಿಸುತ್ತ ಭಕ್ತಿ ಮತ್ತು ವ್ಯವಹಾರ, ಆಧ್ಯಾತ್ಮಾನುಕೂಲ ನೈತಿಕ ಜೀವನ, ಮಾನವ ಜನ್ಮದ ಅಪೂರ್ಣತೆ, ಈ ಬಗ್ಗೆ ಸಮರ್ಥ ರಾಮದಾಸ ಸದ್ಗುರುಗಳು ಮನೋಬೋಧನೆಯನ್ನು ಶ್ಲೋಕರೂಪದಲ್ಲಿ ಈ ರೀತಿಯಾಗಿ ಮನಸ್ಸಿಗೆ ಬೋಧಿಸಿರುತ್ತಾರೆ. ಗಣಾಧೀಶನೇ ದೇವ ಸರ್ವ ಗುಣಾಧೀಶನು, ಮೂಲ ಆರಂಭ ದೇವನು ನಿರ್ಗುಣಕು ಆದಿಯು. ನಮೋ ಶಾರದೆ ಶಬ್ದ ಚೈತನ್ಯ ಬೀಜೆ, ರಾಘವನ ಕಾಣುವ ಅನಂತ ಪಥ ತೋರುವೆ. ಮನ ಸಜ್ಜನ ಭಕ್ತಿ ಪಂಥದಲೆ ಹೋಗು, ಸಹಜವಾಗಿಯೇ ಶ್ರೀಹರಿಯನ್ನು ಪಡೆವೆ. ಜನರು ನಿಂದಿಸುವುದೆಲ್ಲವನು ನೀ ಬಿಟ್ಟು ಬಿಡು, ಜನರು ವಂದಿಸುವುದೆಲ್ಲವನು ಮನ ಮುಟ್ಟಿ ಮಾಡು. ಬೆಳಗಿನಲ್ಲಿ ಮನದಿ ರಾಮನನು ಚಿಂತಿಸಬೇಕು, ಮಾತಿಗೆ ಮೊದಲು ರಾಮನೆಂದೆನಬೇಕು. ಸದಾಚಾರ ಶ್ರೇಷ್ಠವದು ಬಿಡಬಾರದೆಂದು, ಅಂಥ ಮಾನವನ ಮೆರೆಯುವ ಧನ್ಯನೆಂದು. ಮನವೇ ದುಷ್ಟವಾಸನೆ ಬಯಸುವುದು ಬೇಡ, ಸರ್ವಥಾ ಮನದಲ್ಲಿ ಪಾಪ ಬುದ್ಧಿಯು ಬೇಡ. ಮನವೇ ಧರ್ಮ ನೀತಿಗಳನ್ನು ಬಿಡುವುದು ಬೇಡ, ಮನದಿ ಸಾರ ವಿಚಾರ ಮಾಡುವುದನ್ನು ಬಿಡಬೇಡ. ಮನವೇ ಪಾಪ ಸಂಕಲ್ಪಗಳನ್ನು ಬಿಡಬೇಕು, ಜೀವನದಿ ಸತ್ಯ ಸಂಕಲ್ಪಗಳನ್ನು ಹಿಡಿಯಬೇಕು. ವಿಷಯಗಳ ಕಲ್ಪನೆ ತರುವುದು ಬೇಡ ಮನದಲ್ಲಿ, ವಿಕಾರದಿಂದಾಗುವುದು ಛೀ ಛೀ ಜನರಲ್ಲಿ ಬೇಡ. ಮನವೇ ಕ್ರೋಧವಿದು ದುಃಖದಾಯಕವು, ಬೇಡ ಮನವೇ ಕಾಮವದು ನಾನಾ ವಿಕಾರಿಯು, ಬೇಡ ಮನವೇ ಮದವನೆಂದಿಗೂ ಸ್ವೀಕರಿಸುವುದು, ಬೇಡ ಮನವೇ ದಂಭ ಮತ್ಸರದ ಹೊರೆಯು. ಮನವೇ ಶ್ರೇಷ್ಠ ಧೈರ್ಯವನಳವಡಿಸಬೇಕು, ಅನ್ಯರಾಡಿದ ನೀಚ ನುಡಿಗಳನ್ನು ಸಹಿಸಬೇಕು. ಸ್ವಯಂ ಸರ್ವದಾ ನಮ್ರ ನುಡಿಗಳನ್ನಾಡಬೇಕು, ಮನವೇ ಸರ್ವರಿಗೂ ಸಂತಸ ಕೊಡುತ್ತಿರಬೇಕು. ದೇಹ ಬೀಳುತ್ತಲೇ ಕೀರ್ತಿ ಹಿಂದುಳಿಯಬೇಕು, ಸಜ್ಜನ ಮನವಂಥದೇ ಕೃತಿ ಮಾಡಬೇಕು. ಚಂದನದ ಕೊರಡಂತೆ ದೇಹ ಸವಿಸಲು ಬೇಕು, ಅಂತರಂಗದಿ ಸಜ್ಜನರು ಸಂತಸವ ಪಡಬೇಕು. ಮನವೇ ಬೇಡ ಸಂಚಯಿಸಿಟ್ಟ ಸಿರಿ ಹಿಡಿಯುವುದು, ಅತಿ ಸ್ವಾರ್ಥ ಬುದ್ಧಿಯು ಪಾಪ ಸಂಚಯಿಸುವುದು. ಪಾಪ ಭೋಗಿಸಲು ಹಚ್ಚುವ ಕರ್ಮ ಸುಳ್ಳಯ್ಯ, ಕರ್ಮ ಮನದಂತಾಗದಿರಲತಿ ದುಃಖವಯ್ಯ. ಸದಾ ಸರ್ವದಾ ಪ್ರೀತಿ ರಾಮನಲ್ಲಿಡಬೇಕು, ದುಃಖಗಳನ್ನು ತಾನೇ ಮರೆತು ಜೀವಿಸಬೇಕು. ದೇಹ ದುಃಖಗಳನ್ನು ಸುಖವೆಂದು ಭಾವಿಸಬೇಕು,
ವಿವೇಕದಿ ಸದಾ ಸ್ವಸ್ವರೂಪದಿ ಮುಳುಗಿರಬೇಕು. ಜಗದಿ ಸರ್ವ ಸುಖಿಯಂದು ಯಾರೊಬ್ಬರುಂಟೆ, ಮನವೇ ವಿಚಾರ ಮಾಡಿ ಶೋಧಿಸಿ ನೋಡು ನೀನೇ. ಮನವೇ ನೀನು ಮಾಡಿದ ಪೂರ್ವ ಸಂಚಿತವೇ, ಈಗ ಭೋಗಿಸಲು ಬಂದಿದೆ ನಿನ್ನ ಪಾಲಿಗೆ. ಎಲ ಮನವೇ ಮನದಲ್ಲಿ ದುಃಖ ತರುವುದು ಬೇಡ, ಮನವೇ ಸರ್ವಥಾ ಶೋಕ ಚಿಂತೆಯು ಬೇಡ. ವಿವೇಕದಿಂದ ದೇಹ ಬುದ್ಧಿಯನೇ ಬಿಡಬೇಕು, ವಿದೇಹಿಯಂದು ಮುಕ್ತಿ ಉಪಭೋಗಿಸುತ್ತಿರಬೇಕು. ಎಲ ಮನವೇ ರಾವಣನ ಗತಿ ಏನಾಯ್ತರಿಯೇ, ಅಕಸ್ಮಾತ್ ರಾಜ್ಯವೇ ಮುಳುಗಿತು ಕೊನೆಗೆ. ದುಷ್ಟವಾಸನೆಯನು ಬಿಡುಬೇಗ ಅಂತೆಯೇ, ಬಲಿಷ್ಠ ಕಾಳ ಬೆನ್ನಟ್ಟುತ್ತಿರುವ ಹಿಂದೆಯೇ. ನಿಜ ಕರ್ಮ ಫಲದಿಂದ ಜೀವ ಜನ್ಮಕ್ಕೆ ಬಂದು ಕರ್ಮ ಫಲ ತೀರುತ್ತಲೇ ಕಾಳ ಮುಖಕ್ಕಿಳಿಬುದು. ಮಹಾಪುರುಷರು ಕೂಡ ಮೃತ್ಯು ಪಥ ಹಿಡಿದರು, ಉಳಿದವರ ಹುಟ್ಟು ಸಾವುಗಳಿಗೆಲ್ಲಿ ಎಣಿಕೆ. ಎಲ ಮನವೈದು ಸತ್ಯವಿದು ಮೃತ್ಯು ಭೂಮಿ, ಜೀವಂತರಿರುವಾಗ ನಾನೇ ನಾನೆಲ್ಲೆನ್ನುತ್ತ, ಚಿರಂಜೀವಿ ತಾವೆಂದು ಬಗೆಯುತ್ತಿರುವರು ಎಲ್ಲ. ಕಾಲ ಕರೆ ಬರುತ್ತಲೇ ಬಿಟ್ಟು ಹೋಗುವರೆಲ್ಲ. ಸತ್ತವನ ಸಲುವಾಗಿ ಒಬ್ಬನು ದುಃಖಿಸಿದರು, ಅಕಸ್ಮಾತ್ ಅವನು ಮುಂದೆ ಹೋಗುವನು. ಉದ್ಧ ಜೀವನ ತುಂಬ ಲೋಭವೆಂದಿಗೂ ಮುಗಿಯೇ, ಕ್ಷುಬ್ಧ ಜೀವವೇ ಮತ್ತೆ ಜನ್ಮ ತಾಳುವುದು. ಮನದಿ ಮಾನವ ವ್ಯರ್ಥ ಚಿಂತಿಸುತ್ತ ಸವೆಯುವನು, ಅಕಸ್ಮಾತ್ ಆಗುವುದೆಲ್ಲ ಆಗಿ ಹೋಗುವುದು. ಆಗು ಹೋಗುಗಳಿಗೆಲ್ಲ ಅವನ ಕರ್ಮವೇ ಮೂಲ. ವಿಯೋಗದಿಂದ ದುಃಖ ಪಡುವನು ಮಂದಮತಿಯು, ರಾಘವನ ಬಿಟ್ಟು ಬೇರಾವ ಆಶೆಯು ಬೇಡ. ಮನವೇ ಮಾನವನ ಕೀರ್ತಿನಿ ಹಾಡಬೇಡ. ವೇದ ಶಾಸ್ತ್ರ ಪುರಾಣ ಬಣ್ಣಿಸುವ ರಾಘವನ, ಕೊಂಡಾಡಿ ಹಾಡುವರೆಲ್ಲರ ವಾಣಿಯೇ ಧನ್ಯ. ಮನವೇ ಸರ್ವಥಾ ಸತ್ಯವನು ಬಿಡುವುದು ಬೇಡ, ಮನವೇ ಸರ್ವಥಾ ಮಿಥ್ಯೆ ಹೂಡುವುದು ಬೇಡ. ಮನವೇ ಬ್ರಹ್ಮ ಸತ್ಯ ಸತ್ಯವನು ನುಡಿಯಬೇಕು, ಮನವೇ ಜಗ ಮಿಥ್ಯ ಮಿಥ್ಯೆಯನ್ನು ಬಿಡಬೇಕು. ತಾಯಿ ಮಡಿಲಲ್ಲಿ ಬಿದ್ದು ಅಸಹಾಯಗತಿಯಿಂದ ಒದ್ದಾಡಿ ಬಳಲುವ ಯಾತನೆಯೇ ಬೇಡಿನ್ನು. ಎಲ ಮನವೇ ಗರ್ಭದಲ್ಲಿ ಮುದುಡಿ ಬೆಂದು ಬಳಲುವ ಅಧೋಮುಖ ಬಾಲಕನ ದುಃಖವನ್ನರಿಯೇ. ವಾಸನೆಯು ಬಿಡಿಸುವುದು ಜನ್ಮ ಮರಣದ ಚಕ್ರ, ಆಸೆಯೊಂದಿಡಬೇಡ ದುಡ್ಡು ಮಡದಿಯರಲಿ. ಮನವೇ ಅತಿ ಘೋರ ಬವಣೆ ಗರ್ಭವಾಸದಲ್ಲಿ, ಸಜ್ಜನನೇ ರಾಘವ ದರ್ಶನದ ಧ್ಯಾಸವಿರಲಿ. ಸಜ್ಜನ ಮನವೇ ನೀಯನ್ನ ಹಿತವನು ಮಾಡು, ರಘುನಾಯಕನನು ದೃಢವಾಗಿ ಚಿತ್ತದಲ್ಲಿಡು. ವಾಯುಪುತ್ರನ ಸ್ವಾಮಿ ಮಹಾರಾಜನವನು, ಮೂರು ಲೋಕದ ಸ್ವಾಮಿ ಜನರನು ಧರಿಸುವನು. ರಾಘವನ ಬಿಟ್ಟು ಬೇರೆ ನುಡಿಯುವುದೇ ಬೇಡ, ಮನವೇ ಗೊಳ್ಳು ಮಾತಿನಿಂದ ಆವುದೇ ಸುಖವಿಲ್ಲ.
ಕ್ಷಣ ಕ್ಷಣಕ್ಕೆ ಕಾಲ ಆಯುಷ್ಯ ನುಂಗುವನು. ಕೊನೆಗಂತ ಕಾಲದಲ್ಲಿ ನಿನ್ಯಾರು ಉಳಿಸುವನು? ರಾಘವನ ಬಿಟ್ಟು ವ್ಯರ್ಥ ಶ್ರಮಿಸುವುದು ಬೇಡ. ಸಾಮಾನ್ಯರಂತೆ ಸದಾ ಬಡಬಡಿಸುವುದು ಬೇಡ. ಸದಾ ಸರ್ವದಾ ನಾಮ ನಾಲಿಗೆ ಮೇಲಿರಲಿ. ಅಹಂಕಾರ ಪಾಪವದು ಮನಸ್ಸಿನಲ್ಲಿರದಿರಲಿ. ಮನವೇ ಬೇಸರ ಪಡಬೇಡ ಈ ಮಾತಿಗೆ. ಮುಂದೆ ಬೇಕೆಂದರೂ ರಾಮ ದೊರಕುವನೇ. ಸುಖದ ಘಳಿಗೆ ಮುಗಿಯುತ್ತಲೇ ದುಃಖ ಎದುರಾಗುವುದು. ಏನೊಂದುಳಿಯದೆ ಮುಂದೆಲ್ಲವೂ ಹೋಗುವುದು. ದೇಹ ರಕ್ಷಣೆಗಾಗಿ ಮಾಡಿದರು ಯತ್ನವನು. ಕೊನೆಗೊಂದು ದಿನ ಅದನ್ನು ಕಾಳೆತ್ತಿ ಒಯ್ಯುವನು. ಅಂತೆಯೇ ಎಲ ಮನವೇ ರಾಘವನನು ಭಜಿಸು. ಮುಂದೆ ಹೇಗೆಂಬ ಮನದ ಚಿಂತೆಯನ್ನು ಬಿಡಿಸು. ಈಶ್ವರನು ತನ್ನ ಹತ್ತಿರವೇ ಇದ್ದಾನೆ ಎಂಬ ಭಾವನೆಯ ಅಭ್ಯಾಸ. ಮನದಿಂದ ಭಗವಂತನ ಹತ್ತಿರವೇ ಇರುವುದನ್ನು ಕಲಿಯುವುದು. ಭಗವಂತನ ಹತ್ತಿರವಿರಡು ಹೇಗೆ ವರ್ತಿಸಬೇಕು? ಭವಸಾಗರದ ಭಯ ಕಂಜುವೆಯೇ ಭೀರು. ಎಲ ಮನವೇ ಭಯ ಬಿಟ್ಟು ಧೈರ್ಯ ಹಿಡಿದಿರು. ರಘುನಾಯಕನಂಥ ಸ್ವಾಮಿ ಛತ್ರವಿರಲಾಗಿ ಉಪೇಕ್ಷಿಸನೆಂದು ಕೋಪಿಸಿದರು ದಂಡಧಾರಿ. ದೀನನಾಥನು ಶ್ರೀರಾಮ ಕೋದಂಡಧಾರಿ. ಎದುರು ಕಾಣುತ್ತಲೆ ಕಂಪಿಸುವ ಕಾಲ ಭಯದಿ. ಮನವೇ ಈ ಮಾತು ನಿಶ್ಚಿತ ಸತ್ಯವೆಂತಲರಿ. ಉಪೇಕ್ಷಿಸನೆಂದು ರಾಮದಾಸಾಭಿಮಾನಿ. ರಾಘವನ ಬ್ರೀದ ಕಾಲ ಕಡಗವೆ ಕೈವಾರಿ. ಭಕ್ತರಿಪು ತಲೆ ಮೇಲೆ ಬೀಳುವುದು ಧನು ಭಾರಿ. ವಿಮಾನದಲ್ಲಿ ಕೊಂಡೊಯ್ದ ಸರ್ವ ಅಯೋಧ್ಯಾಪುರಿ. ಉಪೇಕ್ಷಿಸನೆಂದು ರಾಮದಾಸಾಭಿಮಾನಿ. ಸಮರ್ಥ ಸ್ವಾಮಿ ಸೇವಕನ ಮೇಲೆ ಕಣ್ಣೆತ್ತಿ ನೋಡುವ ದಿಟ ಯಾರಿಗೆ ಈ ಭೂಮಂಡಲಲ್ಲಿ? ಅವನ ಲೀಲೆಯನು ಬಣ್ಣಿಪರು ಮೂಲೋಕದಲ್ಲಿ. ಉಪೇಕ್ಷಿಸನೆಂದು ರಾಮದಾಸಾಭಿಮಾನಿ. ದೇವರನ್ನುಳಿಸಿದನು ಮಹಾಸಂಕಟಗಳಲ್ಲಿ. ಅಗ್ರಣಿಯು ಪ್ರತಾಪ ಬಲ ಸರ್ವ ಗುಣಗಳಲ್ಲಿ. ಮೆಚ್ಚಿ ಸ್ಮರಿಸುವರು ಶೈಲಜಾ ಶೂಲಪಾಣಿ. ಉಪೇಕ್ಷಿಸನೆಂದು ರಾಮದಾಸಾಭಿಮಾನಿ. ಅಹಲ್ಯೆಯನು ಶಿಲೆಯಿಂದ ಮುಕ್ತಗೊಳಿಸಿದನು. ಪದಸ್ಪರ್ಶದಿಂದ ಪಡೆದಳು ದಿವ್ಯತೆಯನು. ರಾಘವನ ಬಣ್ಣಿಸುತ ದಣಿದಿವೆ ವೇದವಾಣಿ.
ಉಪೇಕ್ಷಿಸನೆಂದು ರಾಮದಾಸಾಭಿಮಾನಿ ಮೇರು ಮಂದಾರಗಿರಿ ಅವನ ಸೃಷ್ಟಿ ಲೀಲೆ ಶಶಿ ಸೂರ್ಯ ತಾರೆ ಮಂಡಲ ಮೇಘಮಾಲೆ ಚಿರಂಜೀವಿ ಮಾಡಿದನು ದಾಸರಿಬ್ಬರನು ಜಗದಿ ಉಪೇಕ್ಷಿಸನೆಂದು ರಾಮದಾಸಾಭಿಮಾನಿ ಉಪೇಕ್ಷೆಗೆ ಎಡೆಯಿಲ್ಲ ರಾಮರೂಪದಲ್ಲಿ ನಂಬುಗೆಯನಿಡನು ಮಾನವ ಜೀವ ಅದರಲ್ಲಿ ಭವಭಾರ ಹೊರುವೆನೆಂದಿರುವ ಪುರಾಣದಲ್ಲಿ ಉಪೇಕ್ಷಿಸನೆಂದು ರಾಮದಾಸಾಭಿಮಾನಿ ಅಂತರಂಗದಲ್ಲಿಡುವ ಭಾವನೆಯಂತೆ ಅಂತರಂಗದಲ್ಲಿ ನಿನ್ನಯ ಬಳಿಗಿರುವ ದೇವ ಅನನ್ಯ ಶರಣರನು ರಕ್ಷಿಪನು ಚಾಪಪಾಣಿ ಉಪೇಕ್ಷಿಸನೆಂದು ರಾಮದಾಸಾಭಿಮಾನಿ ಸದಾ ಸರ್ವದಾ ನಿನ್ನ ಬಳಿಯಲ್ಲಿರುವ ದೇವ ಕೃಪಾ ಸಾಗರ ತುಸು ನಿನ್ನ ಧೈರ್ಯವ ನಳೆವ ಸುಖಾನಂದ ಆನಂದ ಕೈವಲ್ಯದಾನಿ ಉಪೇಕ್ಷಿಸನೆಂದು ರಾಮದಾಸಾಭಿಮಾನಿ ಸದಾ ಚಕ್ರವಾಕಗಳಿಗೆ ಮಾರ್ತಂಡನಂತೆ ಧಾವಿಸಿ ಬರುವನು ಸಂಕಟದಿ ದಾಸರ ಸ್ವಾಮಿ ಮೊಳಗಿದೆ ಹರಿಭಕ್ತಿ ವಿಜಯದುಂದು ಭಿವಾಣಿ ಉಪೇಕ್ಷಿಸನೆಂದು ರಾಮದಾಸಾಭಿಮಾನಿ ಮನವೆ ಪ್ರಾರ್ಥನೆಯ ಮಾಡುವೆ ನಿನಗೊಂದು ಮುಗ್ಧ ಚರಿಯಿಂದ ರಘುರಾಜನನು ನೋಡು ಇದರ ವಜ್ಞೆಯನು ನೀನು ಮಾಡಬೇಡೆಂದು ಸಜ್ಜನ ಮನವೆ ರಾಘವನಲ್ಲಿ ವಾಸ ಮಾಡು ಬಣ್ಣಿಸುವವು ಯಾರನ್ನು ವೇದ ಶಾಸ್ತ್ರ ಪುರಾಣ ಹೊಂದುವಿರಿ ಯಾರ ಸಂಗತಿಯಲ್ಲಿ ಸಮಾಧಾನ ಅವನಲ್ಲಿ ನಿನ್ನೆಲ್ಲ ಚಂಚಲತೆ ಮುಡಿಪಿಟ್ಟು ಸಜ್ಜನ ಮನವೆ ರಾಘವನಲ್ಲಿ ವಾಸ ಮಾಡು ಎಲಮನವೆಲ್ಲ ಸುಖ ಕೊಡುವ ಭಗವಂತನಲಿ ಶ್ರದ್ಧೆಯಿಂದಾದರದನು ಸಂಧಾನವಿರಲಿ ವಿವೇಕದಿಂದ ದುಷ್ಟ ಕಲ್ಪನೆಗಳ ಪಲ್ಲಟಿಸಿ ಸಜ್ಜನ ಮನವೇ ರಾಘವನಲ್ಲಿ ವಾಸ ಮಾಡು ಎತ್ತೆಲ್ಲ ಸುತ್ತಾಡಿ ಸುಖ ಪಡೆಯಲಾರೆ ದಣಿ ದಣಿದು ಬೇಸತ್ತು ಹಿತ ಹೊಂದಲಾರೆ ಸುವಿಚಾರದಿಂದಲೇ ಒಳ ಮನಕ್ಕೆ ತಿಳಿ ಹೇಳು ಸಜ್ಜನ ಮನವೇ ರಾಘವನಲ್ಲಿ ವಾಸ ಮಾಡು ಅಷ್ಟೆಲ್ಲ ಹೇಳಿದರಲ್ಲಿಷ್ಟೊಂದು ಮರೆಯದಿರು ರಘುನಾಯಕನ್ನೊಲಿಸಿ ನಿನ್ನವನನ್ನಾಗಿ ಮಾಡು ದೀನನಾಥೆಂಬಿರುದು ಸಾರಿದೆ ತೋಡರವು ಸಜ್ಜನ ಮನವೇ ರಾಘವನಲ್ಲಿ ವಾಸ ಮಾಡು ಸಜ್ಜನ ಮನವೇ ಜೀವನಕ್ಕೊಂದು ಗುರಿಯಿರಲಿ ಜೀವನದಿ ಆತ್ಮಹಿತವನ್ನು ಸಾಧಿಸುವುದಾಗಲಿ ರಘುನಾಯಕನ ಹೊರತು ಮಾತನಾಡಲು ಬೇಡ ಸದಾ ಮನದಲದುವೇ ನಿಜ ಧ್ಯಾಸವಾಗಿರಲಿ ಯಲಮನವೇ ಜನರಲ್ಲಿ ಮೌನ ಹಿಡಿದಿರಬೇಕು ಆದರದಿ ರಾಘವನ ಕತೆ ಹೇಳುತ್ತಿರಬೇಕು ರಾಮನಿಲ್ಲದ ಧಾಮದಿಂದ ಹೊರಬೀಳಬೇಕು ಆತ್ಮಾನಂದ ಸುಖಕ್ಕಾಗಿ ವನದಲ್ಲಿರಬೇಕು ಯಾರ ಸಂಗತಿಯಿಂದ ಸಮಾಧಾನ ಅಳಿಯುವುದು ಅಹಂಕಾರ ಅಕಸ್ಮಾತ್ ಕೇರಿ ಬರುವುದು ಯಾರ ಸಂಗತಿಯಿಂದ ಮತಿ ರಾಮನನು ಬಿಡುವುದು
ಅಂಥ ಸಂಗತಿಯಿಂದ ಜೀವಕ್ಕೆ ಯಾವ ಹಿತವು? ರಾಘವನ್ನೆನಸದೆ ಹೋದೆಲ್ಲ ಕ್ಷಣಗಳು ಮನವೇ ಜೀವನದ ಹಾನಿಯನೆ ಮಾಡಿದವು. ರಘುನಾಯಕನ ಮರೆತಗಳಿಗೆ ಹಾಳಾದವು. ದಕ್ಷ ಜೀವಿಯು ತುಂಬಿದನು ಲಕ್ಷದಲ್ಲಿಡುವನು. ಭಗವಂತನ ಅಸ್ತಿತ್ವವನ್ನು ಅರಿತ ಪುರುಷನ ವರ್ಣನೆ ಮಾಡಲಾಗಿದೆ. ಆನಂತರದಲ್ಲಿ ಭಕ್ತಿಯು ನಿಷ್ಕಾಮವಿರಬೇಕು ಎಂಬುದನ್ನು ತಿಳಿಸುತ್ತಾ ವಾದ ಮಾಡುವುದನ್ನು ಬಿಟ್ಟು ಭಗವಂತನ ಭಕ್ತಿ ಮಾಡು ಎನ್ನಲಾಗಿದೆ. ಮನದಿ ನಯನಗಳಲ್ಲಿ ಶ್ರೀಹರಿಯ ಕಾಣುವನು, ಜಗದಿ ಜ್ಞಾನವ ಹೊಂದಿ ಭಕ್ತನಾಗುಳಿಯುವನು. ಸಗುಣನನು ಪ್ರೀತಿಸುತ ಸಾಧನವ ಬೆಳೆಸುವನು. ಜಗದಿ ಸರ್ವೋತ್ತಮ ದಾಸನವನೇ ಧನ್ಯನು. ಸದಾ ದೇವ ಕಾರ್ಯದಲ್ಲಿ ದೇಹ ಸವಿಸುವನು. ಸದಾ ರಾಮನಾಮವನು ಬಿಡದೆ ಹೇಳುವನು. ಸ್ವಧರ್ಮದಲ್ಲಿ ಸದಾ ಶ್ರೇಷ್ಠಾಚಾರಶೀಲನು. ಜಗದಿ ಸರ್ವೋತ್ತಮನ ದಾಸನವನೇ ಧನ್ಯನು. ಸದಾ ನುಡಿದಂತೆ ನಡೆವ ಭಕ್ತ ಸಾಧಕನು. ಅನೇಕ ದೇವರಲ್ಲೊಬ್ಬ ದೇವನನು ಕಾಣುವನು. ಸಗುಣನನು ಭಜಿಸಿದರೂ ಭ್ರಮರಹಿತನಿರುವನು. ಜಗದಿ ಸರ್ವೋತ್ತಮನ ದಾಸನವನೇ ಧನ್ಯನು. ಅಂತರಂಗದಿ ವಿಕಾರ ವಾಸನೆಗಳನಳಿಸಿ ಉದಾಸೀನನಾಗಿರುವ ತಾಪಸ ಬ್ರಹ್ಮಚಾರಿ, ಕೋಪವನು ಶಮಿಸಿ ಲವಲೇಶ ತಮವಿರದವನು. ಜಗದಿ ಸರ್ವೋತ್ತಮನ ದಾಸನವನೇ ಧನ್ಯನು. ಮದ ಮತ್ಸರವ ಸ್ವಾರ್ಥ ಬುದ್ಧಿಯನು ಬಿಟ್ಟವನು. ಪ್ರಪಂಚದುಪಾಧಿಗಳು ಸೋಂಕದಂತಿರುವವನು. ನಿತನಮ್ರ ಮಾತಿನಲ್ಲಿ ಒಳಿತನ್ನೇ ಹೇಳುವನು. ಜಗದಿ ಸರ್ವೋತ್ತಮನ ದಾಸನವನೇ ಧನ್ಯನು. ಸಮಯ ಸವೆಯುವ ತತ್ವ ಚಿಂತಾನುವಾದದಲ್ಲಿ ಅಂಟಿಕೊಳ್ಳನೆಂದು ದಂಭವಾದ ವಿವಾದದಲ್ಲಿ ರಮಿಸುವನು. ಸೃಷ್ಟಿ ಉಗಮದ ಸುಖ ಸಂವಾದದಲ್ಲಿ ಜಗದಿ ಸರ್ವೋತ್ತಮನ ದಾಸನವನೇ ಧನ್ಯನು. ಸದಾ ಸರಳತನದಿಂದ ಪ್ರಿಯ ಸರ್ವರಲ್ಲಿ, ಸದಾ ಸರ್ವದಾ ಸತ್ಯವಾದಿ ವಿವೇಕಿ, ಸುಳ್ಳೆಂದು ನುಡಿಯದವ ತ್ರಿವಾರ ಸತ್ಯವಚನಿ, ಜಗದಿ ಸರ್ವೋತ್ತಮನ ದಾಸನವನೇ ಧನ್ಯನು. ಸದಾ ಅರಣ್ಯದಲ್ಲಿ ವಾಸಿಸುತ ತಾರುಣ್ಯದಲ್ಲಿ ಸಿಗಬೀಳದಿರೆಂದು ಕಲ್ಪನೆಗಳ ಜಾಲದಲ್ಲಿ ಅಚಲ ಮನದ ಈಶ ಶ್ರದ್ಧೆಯ ನಿಶ್ಚಯದಲ್ಲಿ ಜಗದಿ ಸರ್ವೋತ್ತಮನ ದಾಸನವನೇ ಧನ್ಯನು.
ಮನದಾಶೆ ದುರಾಶೆಗಳೆಲ್ಲವನು ತೊರೆದು ಪರಮ ಪ್ರೇಮ ಪಾಶದೀಶನನು ಬಿಗಿಹಿಡಿದು ಭಕ್ತಿ ಭಾವದಿ ದೇವನನೇ ಋಣದಲ್ಲಿಡುವನು ಜಗದಿ ಸರ್ವೋತ್ತಮನ ದಾಸನವನೇ ಧನ್ಯನು ದೀನರ ದಯಾಳು ಶರಣನು ಮನದತಿ ಕರುಣಾಳು ಶರಣಾಗತ ರಕ್ಷಕನು ಸ್ನೇಹಮಯ ಕೃಪಾಳು ಅವನಂತರಂಗದಲ್ಲಿ ಕೋಪ ಸಂತಾಪವೆಂತು ಜಗದಿ ಸರ್ವೋತ್ತಮನ ದಾಸನವನೇ ಧನ್ಯನು ಈ ರಾಮನಾಮದಿ ಧನ್ಯತೆಯ ಪಡೆ ಜಗದಿ ಕ್ರಿಯಾ ಭಕ್ತ್ಯುಪಾಸನೆ ಮಾಡು ನಿತ್ಯ ನಿಯಮದಿ ಉದಾಸೀನವು ತತ್ವತ ಸಾರಭವ ಸಾಗರದಿ ಸದಾ ಸರ್ವದಾ ವೃತ್ತಿ ಮುಕ್ತವಾಗಿರಲಿ ಮನದಿ ವಾಸನೆಯು ಬೇಡ ವಿಷಯ ವೃತ್ತಿ ರೂಪದಲ್ಲಿ ಪೂರ್ವ ಪಾಪದಿ ಮನವು ಅಡರುವುದು ಜಡದಲ್ಲಿ ಸದಾ ರಾಮನನೆ ಚಿಂತಿಸು ನಿಷ್ಕಾಮದಲ್ಲಿ ಕಲ್ಪನೆಯಲವಲೇಶ ತರಬೇಡ ಮನದಲ್ಲಿ ಮನವೇ ಕಲ್ಪನೆಗಳ ಕಲ್ಪಿಸುತ್ತ ಕಲ್ಪ ಕೋಟಿ ಆಗದಾಗದೆಂದು ಆಗ ರಾಮನ ಭೇಟಿ ಮನದಿ ರಾಮ ದರ್ಶನದ ಕಾಮನೆ ಇರದಲ್ಲಿ ಅತಿಯಾದರದ ಪ್ರೀತಿ ಉಂಟಾಗದವನಲ್ಲಿ ಮನವೇ ರಾಮನಿವ ಕಲ್ಪತರು ಕಾಮಧೇನು ನಿಧಿ ಸಾರ ಚಿಂತಾಮಣಿ ಬಣ್ಣಿಪಲಿ ಏನೆಂತು ಸರ್ವ ಸತ್ತೆಯ ಮೂಲ ಉತ್ಪತ್ತಿ ಕಾರಣನು ಎಲ್ಲಿ ಯಾರಾದರುಂಟೇ ಅವನ ಸಾಟಿ ಇನಿತು ಕಲ್ಪವೃಕ್ಷದ ಕೆಳ ನಿಂತು ದುಃಖ ಚಿಂತಿಸಲು ಅವನ ಪಾಲಿಗೆ ಸದಾ ದುಃಖ ಎದುರುವುದು ಸಜ್ಜನರ ಗೂಡ ವ್ಯರ್ಥವಾದ ಬೆಳೆಸಲು ಮುಂದವನ ಜೀವನದಲ್ಲಿ ಶೋಕ ಆವರಿಸುವುದು ನಿಜ ಧ್ಯಾಸ ಅಭ್ಯಾಸವೇ ಖಂಡಿತವಾಯಿತು ಶೋಕ ಸಂತಾಪ ಜಬರು ಮನದಾವರಿಸಿ ನಿಂತಿತು ಸುಖಾನಂದ ಆನಂದ ಭೇದದಲ್ಲಿ ಮುಳುಗಿತು ಶ್ರದ್ಧೆಯ ನಿಶ್ಚಯವೆಲ್ಲ ದುಃಖದಲ್ಲಿ ಕರಗಿತು ಮನೆಯಲ್ಲಿ ಕಾಮಧೇನು ಮಜ್ಜಿಗೆ ಬೇಡುವ ಹರಿಬೋಧವ ಬಿಟ್ಟು ಒಣವಾದದಲ್ಲಿ ತೊಡಗುವ ಕೈಯಲ್ಲಿ ಚಿಂತಾಮಣಿ ಕಾಜಿನ ಚೂರು ಕೇಳುವ ಬೇಕೆಂದರದನೇ ಹೇರಳ ಕರುಣಿಪನು ದೇವ ಅತಿಮೂಢನರನಲ್ಲಿ ದೃಢ ಬುದ್ಧಿ ನಿಲ್ಲದು ಅತಿ ಕಾಮಿಯ ಚಿತ್ತದಲ್ಲಿ ರಾಮನಿರನೆಂದು ಅತಿ ಲೋಭಿಯ ಮನವು ಕ್ಷೋಭದಲ್ಲಿ ಕದಡುವುದು ಅತಿ ವಿಷಯಿ ಸರ್ವದಾ ದೈನ್ಯದಲ್ಲಿ ಬಳಲುವನು ಬೇಡ ದೀನವಾಣಿಯ ಭಕ್ತಿ ಇಲ್ಲದ ಜೀವನವು ಅತಿ ಮೂರ್ಖನಿಗೆ ಸರ್ವದಾ ದುಃಖ ಇಮ್ಮಡಿಯು ಯಲಮನವೇ ರಾಮನಲಿ ಆದರ ಪ್ರೀತಿಯಿಡು ಬೇಡ ರಾಮನಿರದ ಹೇಮಧಾಮದ ವಾಸನೆಯು ಸಾರವಿಲ್ಲದ ಸಂಸಾರತಿ ಘೋರವಿರುವುದು ಸಜ್ಜನ ಮನವೇ ಸತ್ಯವನು ಶೋಧಿಸಿ ನೋಡು ವಿಷ ತಿಂದವಗೆ ಮುಂದೆ ಸುಖವೆಂತು ಬರುವುದು ಯಲ ಮನವೇ ಈ ರಾಘವನ ಧ್ಯಾನವ ಮಾಡು
ಬೆಳಗಿನ ಶಾಂತ ಸಮಯದಲ್ಲಿ ಭಗವಂತನ ಚಿಂತನೆ ಮಾಡಬೇಕು. ಘನಶ್ಯಾಮನೀರಾಮಲಾವಣ್ಯರೂಪಿಯು ಮಹಾಧೀರ ಗಂಭೀರ ಪೂರ್ಣ ಪ್ರತಾಪಿಯು ಸರ್ವ ಸಂಕಟಗಳಲ್ಲಿ ಸೇವಕನ ರಕ್ಷಿಪನು ಬೆಳಗಿನಲ್ಲಿ ಮನದಿ ರಾಮನನು ಚಿಂತಿಸಬೇಕು ಅತುಲನೀಯ ಬಲಶಾಲಿ ರಾಮ ಕೋದಂಡಧಾರಿ ಮಹಾಕಾಳ ವಿಕ್ರಾಳನು ಕಂಪಿಸುವ ಬೆಮರಿ ಅವನೆದುರು ಕಿಂಕರನ ಗತಿಯೇನಾಗಬೇಕು ಬೆಳಗಿನಲ್ಲಿ ಮನದಿ ರಾಮನನು ಚಿಂತಿಸಬೇಕು ಸುಖಾನಂದ ಕರುಣಿಪನು ಭಯ ನಿವಾರಿಸುವನು ಜೀವನದಿ ಭಕ್ತಿ ಭಾವದಿ ಭಜಿಸುತ್ತಿರು ಅವನನ್ನು ವಿವೇಕದಿಂದ ನಾಚಾರ ಮತ್ಸರವ ಬಿಡಬೇಕು ಬೆಳಗಿನಲ್ಲಿ ಮನದಿ ರಾಮನನು ಚಿಂತಿಸಬೇಕು ಸದಾ ರಾಮನಾಮವನು ಮನ ಮುಟ್ಟಿ ಹೇಳಲು ಆಪತ್ತುಗಳು ಬಾಧಿಸವು ನಿಯಮ ನಿತ್ಯವಿರಲು ಮದಾಲಸ್ಯವೆಲ್ಲವನು ತ್ಯಾಗ ಮಾಡಲು ಬೇಕು ಬೆಳಗಿನಲ್ಲಿ ಮನದಿ ರಾಮನನು ಚಿಂತಿಸಬೇಕು ಯಾರ ನಾಮ ಜಪಿಸಲು ಮಹಾದೋಷ ಅಳಿಯುವುದು ಯಾರ ನಾಮ ಜಪಿಸಲು ಸದ್ಗತಿಯನ್ನು ಪಡೆಯುವರು ಯಾರ ನಾಮ ಜಪಿಸಲು ಪುಣ್ಯ ಸಂಚಯಿಸುವುದು ಬೆಳಗಿನಲ್ಲಿ ಮನದಿ ರಾಮನನು ಚಿಂತಿಸಬೇಕು ನಾಮ ಹೇಳಲು ಪದರಿನ ಕಾಸೊಂದು ಕೈಬಿಡದು ನಾಮ ನುಡಿಯಲು ಮುಖಕ್ಕೆ ಕಷ್ಟ ಉಂಟಾಗದು ಮಹಾಘೋರ ಸಂಸಾರ ಶತ್ರು ಗೆಲ್ಲಲು ಬೇಕು ಬೆಳಗಿನಲ್ಲಿ ಮನದಿ ರಾಮನನು ಚಿಂತಿಸಬೇಕು ದೇಹ ದಂಡಿಸಲು ಮಹಾದುಃಖ ಉಂಟಾಗುವುದು ನಾಮ ಜಪಿಸಲು ಮಹಾದುಃಖವೇ ಅಳಿಯುವುದು ಸದಾಶಿವನು ದೇವರ ದೇವನನ್ನು ಜಪಿಸುವನು ಬೆಳಗಿನಲ್ಲಿ ಮನದಿ ರಾಮನನು ಚಿಂತಿಸಬೇಕು ಬಹುಬಗೆಯ ಸಂಕಟಗಳು ಸಾಧನೆಗಳಲ್ಲಿ ವ್ರತದಾನ ಉದ್ಯಾಪನೆಗಳು ಧನವಿರುವಲ್ಲಿ ಮನದಿ ದೀನದಯಾಳನ ನೆನೆಸುತ್ತಿರಬೇಕು ಬೆಳಗಿನಲ್ಲಿ ಮನದಿ ರಾಮನನು ಚಿಂತಿಸಬೇಕು ಸಮಸ್ತ ಸಾಧನೆಗಳ ಸಾರ ನಾಮವೇ ಸತ್ಯ ಅದನರಿಯದಿರೆ ಸರ್ವ ಶೋಧಿಸಿ ನೋಡು ನಿತ್ಯ ಎಲ ಜೀವವೇ ವ್ಯರ್ಥ ಸಂಶಯವನು ಬಿಡಬೇಕು ಬೆಳಗಿನಲ್ಲಿ ಮನದಿ ರಾಮನನು ಚಿಂತಿಸಬೇಕು ಕರ್ಮ ಧರ್ಮವು ಇಲ್ಲ ಯೋಗವು ಇನಿತಿಲ್ಲ ತ್ಯಾಗ ಭೋಗಗಳಲ್ಲೂ ಮನ ಮುಟ್ಟಿ ನಡಿವಲ್ಲ ಹೇಳುವನು ದಾಸ ವಿಶ್ವಾಸ ನಾಮದಲ್ಲಿಡಬೇಕು ಬೆಳಗಿನಲ್ಲಿ ಮನದಿ ರಾಮನನು ಚಿಂತಿಸಬೇಕು ರಾಘವನ ಕಾಮನೆಯಲ್ಲಿ ನಿಷ್ಕಾಮನಾಗುವನು ರೂಪದಲ್ಲಿ ಸರ್ವ ಜೀವ ಸ್ವರೂಪಿಯಾಗುವನು ಗುಣಗಾನ ಛಂದದಲ್ಲಿ ನಿರ್ದ್ವಂದ್ವನಾಗುವನು
ಹರಿಕೀರ್ತನದಲ್ಲಿ ವೃತ್ತಿ ವಿಶ್ವಾಸವಿಡಲು ಯಾವ ಮನುಜನ ವಿಶ್ವಾಸ ರಾಮನಲ್ಲಿಲ್ಲ ಆಪಾಮರನಿಗೆ ಬಾಧಿಸುವವು ದುಃಖವೆಲ್ಲ ಮಹಾರಾಜನವನು ಸ್ವಾಮಿ ಕೈವಲ್ಯದಾತ ವೃಥಾ ನರ ಹೊರುವ ದೇಹ ಸಂಸಾರ ಚಿಂತ ಮನವೆ ಪಾವನಮು ರಾಘವನ ಭಾವನೆಯದು ಮನದಿ ನಂಬಿಕೆಯ ನಿಡು ಭವ ಚಿಂತೆಯನು ಬಿಡು ಭವ ನಿಜವೆಂಬ ಭ್ರಮೆ ನರನಲಿ ಸ್ಥಿರವಾಯಿತು ಇರದ ವಸ್ತುವಿನ ವಿಶ್ವಾಸ ವ್ಯರ್ಥವಾಯಿತು ಹರನು ಹೃದಯದಲ್ಲಿಟ್ಟ ಹರಿಯನ್ನು ನೆನೆಸು ದುಸ್ತರದ ಮಹಾಭವ ಸಾರವನ್ನು ಈಸು ಮರೆಯೊಂದು ಕ್ಷಣ ಇಂಗದ ಹೊಟ್ಟೆ ಹಸಿವನ್ನು ಹಠಮಾರಿ ಮತ್ಸರವನು ಪೂರ್ತಿ ಹದಗೆಡಿಸು ಸಮಸ್ತಗಳಲ್ಲಿ ನಾಮವೇ ಸಾರವಾಗಿದೆ. ಮನವೇ ನಾಮವನು ನೀ ಬಿಡಬೇಡ ಮತ್ಸರದಿ ನಿಜಧ್ಯಾಸವಾಗಿರಿಸಿದನು ಅತಿಯಾದರದಿ ಸಮಸ್ತ ಸಾಧನೆಗಳಲ್ಲಿ ನಾಮವೇ ಸಾರ ಸಾಟಿಲ್ಲ ರಾಮನಾಮಕ್ಕೆ ಯಾವುದೇ ಇತರ ಬಹುನಾಮಗಳಿ ರಾಮನಾಮಕ್ಕೆ ಸಾಟಿಲ್ಲ ಅಭಾಗಿನರ ಪಾಮರನಿಗಿದು ತಿಳಿಯುವುದಿಲ್ಲ ಸ್ಮರಿಸಿ ವಿಷಯವನ್ನೇ ದಕ್ಕಿಸಿದನು ಉಮಾಪತಿ ಯಾರು ಕೇಳುವರು ಬಡ ಮಾನವನ ಜೀವಗತಿ ಕಾಮನನು ಸುಟ್ಟ ಶಿವ ಧ್ಯಾನಿಸುವ ರಾಮನನು ಉಮೆಯೆದುರು ಆದರದಿ ಗುಣಗಾನ ಮಾಡುವನು ಬಹುಜ್ಞಾನ ವೈರಾಗ್ಯ ಸಾಮರ್ಥ್ಯವಂತನು ಅಂತರಂಗನಾಮದಲ್ಲಿಟ್ಟಿರುವ ನಂಬಿಕೆಯನು ವಿಠಲನು ಧರಿಸಿರುವ ಶಂಕರನ ಮುಕುಟದಲ್ಲಿ ಬಲ್ಲರೆಲ್ಲರೂ ಧ್ಯಾಸವನಂತರಂಗದಲ್ಲಿ ಶಾಂತನಾದನು ಸ್ವಂತ ತಾಪಸ ಚಂದ್ರಮೌಳಿ ಬಿಡಿಸುವನು ಜೀವವನು ರಾಮ ಅಂತಕಾಲದಲ್ಲಿ ಭಜಿಸುತ್ತಿರು ರಾಮನನು ವಿಶ್ರಾಮಯೋಗಿವರರ ಜಪಿಸುವರು ನಿತ್ಯ ನಿಯಮದ ಇಬ್ಬರು ಗೌರಿಹರರು ಸ್ವಯಂ ಶಾಂತನಾದನು ತಾಪಸ ಚಂದ್ರಮೌಳಿ ಬಿಡಿಸುವನು ನಿಮ್ಮನ್ನು ರಾಮ ಅಂತಕಾಲದಲ್ಲಿ ಮುಖದಿ ರಾಮವಿರಲಲ್ಲೇ ವಿಶ್ರಾಮವಿರುವುದು ಸದಾನಂದ ಸ್ವಾನಂದವನು ಸೇವಿಸಬಹುದು ರಾಮನುಡಿಯದ ಮನುಜ ಸಂದೇಹಕಾರಿಯು ನಿಜಧಾಮ ಈ ನಾಮ ಶೋಕಾಪಹಾರಿಯು
ಮುಖದಲ್ಲಿ ರಾಮವಿರಲು ಕಾಮ ಬಾಧಿಸಲಾರದು. ನಾಮ ಬಲದಿಂದ ಇಷ್ಟಧಾರಿಷ್ಟ್ಯ ಬರುವುದು. ಹರಿಭಕ್ತನವ ಪ್ರಬಲ ಕಾಮವನು ಗೆಲ್ಲುವನು. ಜಗದಲ್ಲಿ ಧನ್ಯ ಮಾರುತಿ ಬ್ರಹ್ಮಚಾರಿಯವನು. ಅತಿ ಉತ್ತಮವಿರುವುದು ಈ ರಾಘವನ ನಾಮವು. ಕಾಸು ಬೀಳದ ಚಿಕ್ಕತಿ ಸುಲಭ ಸುಂದರವು. ಭವ ಭಯವ ಬೇರು ಸಹ ನಿರ್ಮೂಲ ಮಾಡುವುದು. ಮಾನವ ಜೀವ ಕದುವೇ ಕೈವಲ್ಯ ಸಾಧನವು. ಜನ ಭೋಜನಗಳಲ್ಲಿ ನಾಮ ಮಾತಿನಲ್ಲಾಡಬೇಕು. ಅತಿಯಾದರದಿ ಜಯ ಘೋಷ ಗರ್ಜಿಸುತ್ತಿರಬೇಕು. ಹರಿಚಿಂತನೆಯಲ್ಲಿ ಅನ್ನವನು ಸೇವಿಸಬೇಕು. ಸುಲಭದಲಾಗ ಶ್ರೀಹರಿಯನ್ನು ಕಾಣಬೇಕು. ವಾಣಿಯಲ್ಲಿ ರಾಮನಿರದವಗೆ ಘೋರ ಹಾನಿ. ಕೇಳು ಜೀವವದು ವ್ಯರ್ಥ ಜೀವಿಸುವ ಪ್ರಾಣಿ. ಹರಿನಾಮ ಸಾರುವವು ವೇದ ಶಾಸ್ತ್ರ ಪುರಾಣ. ಬಹು ಒಲುಮೆಯಲ್ಲಿ ಬಣ್ಣಿಸಿದೆ ವ್ಯಾಸರ ವಾಣಿ. ಬೇಸರವ ಪಡಬೇಡ ರಘುನಾಯಕನ ಕುರಿತು. ಅತಿಯಾದರದಿ ರಾಮ ನಾಮವನು ಹೇಳುತ್ತಿರು. ಕಾಸೊಂದು ಕೈ ಬಿಡದೆ ಪುಕ್ಕಟೇ ಲಭಿಸುವನು. ಮಾಡು ಜಾನಕಿ ವಲ್ಲಭನ ಜಯ ಜಯಕಾರವನು. ಅತಿಯಾದರದಿ ನಾಮ ಘೋಷ ನಡೆಯುವಲ್ಲಿ ದೋಷಗಳೆಲ್ಲಡಗುವವು ಗಿರಿ ಕಂದರಗಳಲ್ಲಿ. ಹರಿ ನಿಲ್ಲುವ ನಲಿದು ನಾಮ ಘೋಷ ನಡೆಯುವಲ್ಲಿ ರಾಮನಾಮದ ಹುಚ್ಚು ವಿಶೇಷ ಹರನ ಮನದಲ್ಲಿ. ಜಗದಿ ನೋಡಿದರೆ ದೇವನೇ ಅನ್ನದಾತ. ಅವನನ್ನೇ ಕೂಡಿದೆ ಭರಣ ಪೋಷಣ ಚಿಂತ. ಮುಖದಿಂದವನ ನಾಮವನು ಪುಕ್ಕಟೇ ಹೇಳಲು. ಮನವೇ ನಿನ್ನ ಗಂಟೇನು ಹೋಗುವುದು ಹೇಳು. ಮೂಲೋಕ ಸುಡಬಲ್ಲ ಅವನಿಗೆ ಸಿಟ್ಟು ಬರಲು. ಶಾಂತನಾದನು ಹರನು ಮುಖದಿಂದ ನಾಮ ಬರಲು. ಆದರದಿ ಜಪಿಸುವಳು ಪಾರ್ವತಿ ವಿಶ್ವ ಮಾತೆ. ಅದೇ ರಾಮನಾಮವನು ನೀವೀಗ ಹೇಳಿರಂತೆ. ಅಜಾಮೇಳ ಪಾಪಿಯು ಸುತನಾಮ ಕರೆಯುತ್ತಲೇ ಮುಕ್ತಿ ಪಡೆದನು ನಾಮ ನಾರಾಯಣವೆಂದಿರೆ. ಗಿಳಿಗೆ ಕಲಿಸಲು ಎಂದು ಕುಂಟಿಣಿಯು ಪದೇ ಪದೇ ರಾಮನಾಮವ ಹೇಳಿ ಖ್ಯಾತಿಗೊಂಡಳು ಹಿಂದೆ. ಮಹಾಭಕ್ತ ಪ್ರಹ್ಲಾದ ದೈತ್ಯ ಕುಲದವನು ನಿತ್ಯ ಕಾಲ ರಾಮನಾಮಾವಳಿ ಭಜಿಸುವನು. ಪಿತಾ ಪಾಪರೂಪಿಯಾದನೆಂದು ಸಹಿಸಲಾರನು. ದೈತ್ಯ ವಂಶಜನವ ಮುಖದಿ ನಾಮ ತರಲಾರನು. ಮುಖದಲ್ಲಿ ನಾಮವಿರದವನಿಗೆ ಮುಕ್ತಿಯಂತೂ. ಅಭಿಮಾನ ಗುಣದಿಂದ ಸುಳ್ಳೇ ಯಾತನೆ ಬಂತು. ಕಡೆಗಂತ ಕಾಲದಲ್ಲಿ ದೀನವಾಣಿಯ ಮರಣ. ಅಂತೆಯೇ ಹೇಳಿರೈ ನಾಮ ದೇವರಾಣ. ಹರಿನಾಮದಿಂದ ನಿಜಕ್ಕೂ ಕಲ್ಲುಗಳು ತೇಲಿದವು. ನರದೇಹಧಾರಿಗಳನೇಕರು ಭವದಾಟಿದರು. ರಾಮನಾಮದಲ್ಲಿ ಸದಾ ವಿಕಲ್ಪವಿಡುವವರು. ಪಾಪರೂಪಿ ಜೀವಗಳು ನಾಮವೆಂದು ಹೇಳರು. ಧನ್ಯ ವಾರಣಾಸಿಪುರ ಪುಣ್ಯರಾಶಿ ಜಗದಲ್ಲಿ
ಮರಣ ಬರಲು ಪೂರ್ವಜರು ಗತಿ ಪಡೆವರಲ್ಲಿ ಮುಖದಲ್ಲಿ ರಾಮನಾಮಾವಳಿ ನಿತ್ಯ ಕಾಲದಲ್ಲಿ ಇಡಲು ಹಿತ ಹೇಳುವ ಜೀವಕ್ಕೆ ಚಂದ್ರಮೌಳಿ ಯಥಾ ಸಾಂಗನನ್ನಿಂದ ಕರ್ಮ ಕೂಡಾಗಲಿಲ್ಲ ಘಟಿಸಿದ ಧರ್ಮದಿಂದ ಪುಣ್ಯ ಪದರಲಿ ಬರಲಿಲ್ಲ ನೋಡಿದರೆ ದಯೆ ಸರ್ವಭೂತಗಳ ಮೇಲಿಲ್ಲ ನಿಷ್ಕಾಸು ನಾಮವೂ ಕೂಡ ಬಾಯಲಿ ನಿಲವಲ್ಲ ನಾಮ ಹಿಡಿಸದ ಬಗೆ ಯಮ ಕಷ್ಟ ಕೊಡುವನು ವಿಕಲ್ಪದಲ್ಲೇಳುವ ತರ್ಕ ಚೀಚೀ ನರಕವದು ಅದಕ್ಕಾಗಿ ಹೇಳಿ ನಾಮವನು ಅತಿಯಾದರದಿ ದೋಷ ಅಳಿಯುವುದು ಸಹಜ ನಾಮವಿರಲು ಮುಖದಿ ವಿವೇಕಕ್ಕಾಗಿ ಸದಾ ಚರಣದ ಅಭ್ಯಾಸ ವಾದ ನಿಲ್ಲಲು ಸಂವಾದ ಹಿತಕರವಾಗುವುದು ಉಪೇಕ್ಷಿಸನೆಂದು ದೇವ ಭಕ್ತಾಭಿಮಾನಿ ಸರ್ವಭಾವಸ್ವಭಾವದಿ ಅತಿಲೀನನಾಗಿರು ಮನವೇ ಸಜ್ಜನರನ್ನು ಸಂತೋಷಗೊಳಿಸುತ್ತಿರು ಸರ್ವ ಸತ್ಕಾರಣಕ್ಕೆ ದೇಹವನ್ನು ದುಡಿಸುತ್ತಿರು ಸಗುಣ ದೇವತೆಗಳನ್ನಾದರದಿ ಭಜಿಸುತ್ತಿರು ಹರಿಕೀರ್ತನದಿ ರಾಮನಲ್ಲಿ ಪ್ರೀತಿಯನ್ನಿಡು ದೇಹ ಬುದ್ಧಿಯನು ತತ್ವಚಿಂತನದಿ ಮರೆಯು ಪರಧನ ಪರಸ್ತ್ರೀಯರನು ಮನದಿಂದ ದೂರಿರಿಸು ಅದಕ್ಕಾಗಿ ಮನವೇ ಮನ ಮುಟ್ಟಿ ಹೆಣಗುತ್ತಿರು ಕ್ರಿಯೆ ವಿನಾನ ಪರಿಮಾತನಾಡುವವನು ಕೊನೆಗೆ ನಿಜ ಮನವೇ ಕೊರಗಿನಾಚುವನು ಕಟ್ಟಿಲ್ಲದ ಮನವನಿಟ್ಟಿಲ್ಲದೆ ಓಡಿಸುವನು ಅಂಥ ಮಾನವಗೆ ದೇವನೆಂತು ಕಂಡಾನು ವಿವೇಕದಿಂದಲೇ ನಿಜ ಕರ್ಮ ಬದಲಿಸಬೇಕು ಅತಿಯಾದರದಿ ಶುದ್ಧ ಕ್ರಿಯೆಯಾಚರಿಸಬೇಕು ಜಗದಿ ತಾನು ನುಡಿದಂತೆ ನಡೆಯುತ್ತಿರಬೇಕು ಸಂಸಾರ ತಾಪದ ಕಲ್ಪನೆಗಳನ್ನು ಬಿಡಬೇಕು ಏಕನಿಷ್ಠೆಯಿಂದ ಸ್ನಾನ ಸಂಧ್ಯೆಯ ಮಾಡು ವಿವೇಕದಿಂದ ಮನಭ್ರಷ್ಟವಾಗದಿರಗೊಡು ಸರ್ವಭೂತಗಳಲ್ಲಿ ದಯೆಯಿಡುವ ಮಾನವನು ಸದಾ ಪ್ರೇಮ ಭಕ್ತಿ ಭಾವದಿ ಶಾಂತಿ ಗೈಯುವನು ಯಲಮನವೇ ಕ್ರೋಧವನೆ ಏಳದಿರಗೊಡು ಯಲಮನವೇ ಬುದ್ಧಿಯನು ಸಾಧು ಸಂಗದಲ್ಲಿಡು ಯಲಮನವೇ ದುಷ್ಟ ಚಾಂಡಳರ ಸಂಗತಿ ಬಿಡು ಮೋಕ್ಷ ಮಾರ್ಗದಲ್ಲಿ ನಡೆವ ಅಧಿಕಾರವನು ಪಡು ಸದಾ ಸರ್ವದಾ ಸಜ್ಜನ ಸಹವಾಸ ಯೋಗದಿ ಮನಹರಿ ಭಕ್ತಿಗೊಲಿಸುವುದು ನಡತೆ ಬದಲಾಗಿ ಕ್ರಿಯೆಯಿಲ್ಲದ ಬುರುಡೆ ಬಡಬಡಿಕೆಯ ಬಿಟ್ಟು ವಾದ ನಿಲ್ಲಿಸೆ ಸಂವಾದ ಹಿತಕರವಾಗುವುದು
ಜನರಲ್ಲಿ ವಾದ ಮಾಡುವುದನೆ ಬಿಡು, ಜನರಲ್ಲಿ ಸುಖ ಸಂವಾದ ಪ್ರೇಮದಲ್ಲಿ ಮಾಡು. ಜಗದಲ್ಲಿ ಅದುವೇ ಶೋಕ ಸಂತಾಪಹಾರಿಯು, ವಾದ ನಿಲ್ಲಿಸೆ ಸಂವಾದ ಹಿತಕರವಾಗುವುದು. ವಾದ ಮುಗಿಸುವ ನುಡಿಗೆ ಸಂವಾದವೆನಬೇಕು, ವಿವೇಕದಿಂದಲೇ ಅಹಂಕಾರ ಗೆಲ್ಲಬೇಕು. ಅಭಿಮಾನ ಗುಣದಿ ವಾದ ನಾನಾ ವಿಕಾರಿಯು, ವಾದ ನಿಲ್ಲಿಸೆ ಸಂವಾದ ಹಿತಕರವಾಗುವುದು. ನಿನ್ನ ಹಿತಕ್ಕಾಗಿ ಸತ್ಯವನೇ ಹೇಳುವುದು, ಆತ್ಮಹಿತಕ್ಕಾಗಿ ಎಲ್ಲವನು ಶೋಧಿಸಿ ನೋಡು. ನಿನ್ನ ಹಿತಕ್ಕಾಗಿ ವಿತಂಡ ಪಾಖಂಡವನು ಬಿಡು, ವಾದ ನಿಲ್ಲಿಸೆ ಸಂವಾದ ಹಿತಕರವಾಗುವುದು. ಜಗದಲ್ಲಿ ಹೇಳು ಕೇಳುತ್ತಲೇ ಜನ್ಮ ಕಳೆಯಿತು, ವಾದ ವಿವಾದಗಳು ಇದ್ದಂತೆಯೇ ಉಳಿದವು. ಸಂಶಯದಿಂದಲೇ ಪೊಳ್ಳುವಾದಗಳೇಳುವವು, ವಾದ ನಿಲ್ಲಿಸೆ ಸಂವಾದ ಹಿತಕರವಾಗುವುದು. ಜೀವನದಿ ಪಂಡಿತರು ಸ್ವಹಿತ ಸಾಧಿಸಲಿಲ್ಲ, ಅಹಂ ಗುಣದಿ ಬ್ರಹ್ಮರಾಕ್ಷಸ ಜನ್ಮ ಬಿಡಲಿಲ್ಲ. ಅವರಿಗೆ ಹಿರಿ ಬುದ್ಧಿವಂತರಿನ್ನಾರು ಇಲ್ಲ, ಮನವೇ ಅರಿವಿನ ಅಹಂಕಾರವ ಬಿಟ್ಟು ಬಿಡಲ್ಲ. ಬಾಯಿಂದ ವ್ಯರ್ಥ ಬಡಬಡಿಸೇನು ಬರುವುದು, ದಿನ ದಿನ ಕದರಿಂದ ಅಹಂಕಾರ ಬೆಳೆಯುವುದು. ಕ್ರಿಯೆಯಿಲ್ಲದ ಬಡಬಡಿಕೆ ವ್ಯರ್ಥವಿರುವುದು, ವಿಚಾರದಿಂದದನು ನೀನೇ ಶೋಧಿಸಿ ನೋಡು. ವಾದ ಮುಗಿದಲ್ಲಿಂದ ಸಂವಾದವನಾರಂಭಿಸು, ವಿವೇಕ ವಿಚಾರದಿಂದ ಅಹಂಭಾವ ಬದಲಿಸು. ಜನರಲ್ಲಿ ನುಡಿದಂತೆಯೇ ನಡೆಯುತ್ತಿರಬೇಕು, ಕ್ರಿಯೆ ಪಲ್ಲಟಿಸಲು ಭಕ್ತಿ ಪಥವನರಸಬೇಕು. ಶಾಪದಿಂದ ಅಂಬರೀಷತಿ ಕಷ್ಟಿಯಾದನು, ಅದಕ್ಕಾಗಿ ಸ್ವಯಂ ಶ್ರೀಹರಿ ಜನ್ಮ ಸಹಿಸಿದನು. ಉಪಮನ್ಯುನಿಗೆ ಕ್ಷೀರ ಸಾಗರವ ಕೊಟ್ಟನು, ಉಪೇಕ್ಷಿಸನೆಂದು ದೇವ ಭಕ್ತಾಭಿಮಾನಿಯು. ದೀನ ಬಾಲಕ ಧ್ರುವನು ದೈನ್ಯವಾಣಿಯಲಿ, ದಯೆ ಕೋರಲವನ ಭಕ್ತಿಗೆ ಎದುರು ನಿಂತಲ್ಲಿ. ಚಿರಂಜೀವ ಮಾಡಿದನು ತಾರೆ ಮಂಡಲದಲ್ಲಿ, ಉಪೇಕ್ಷಿಸನೆಂದು ದೇವಭಕ್ತಾಭಿಮಾನಿಯು. ಗಜೇಂದ್ರ ಮಹಾಸಂಕಟದಲ್ಲಿರುವುದನು ಕಂಡು, ಕಳವಳಿಸಿ ಶ್ರೀಹರಿಯು ಧಾವಿಸುತ್ತಲೇ ಬಂದು, ಜಿಗಿದು ಜೀವದಾನವನಿತ್ತು ದಯೆ ತೋರಿದನು, ಉಪೇಕ್ಷಿಸನೆಂದು ದೇವಭಕ್ತಾಭಿಮಾನಿಯು. ಅಜಾಮೇಳ ಪಾಪಿಗೆ ಅಂತ ಎದುರಾಗಿರಲು, ಕೃಪಾವಂತ ಶ್ರೀಹರಿಯು ಮುಕ್ತಗೊಳಿಸಿದನು. ಅನಾಥರಿಗೆ ಆಧಾರ ನಿಮ ಚಕ್ರಪಾಣಿಯು, ಉಪೇಕ್ಷಿಸನೆಂದು ದೇವಭಕ್ತಾಭಿಮಾನಿಯು. ವಿಧಿಗಾಗಿ ವೇಗದಲ್ಲಿ ದೇವ ಮತ್ಸ್ಯನಾದನು, ಕೂರ್ಮರೂಪವ ಧರಿಸಿ ಧರಣಿಯನ್ನೆತ್ತಿದನು. ಜನರ ರಕ್ಷಣೆಗಾಗಿ ನೀಚಯೋನಿಗಿಳಿದನು, ಉಪೇಕ್ಷಿಸನೆಂದು ದೇವಭಕ್ತಾಭಿಮಾನಿಯು. ಮಹಾಭಕ್ತ ಪ್ರಹ್ಲಾದತಿ ಕಷ್ಟ ಹೊಂದಲು, ಉದ್ಧರಿಸಲೆಂದವಗಾಗಿ ನರಸಿಂಹನಾದನು. ಉಗ್ರ ತೇಜನ ಎದುರು ನಿಲ್ಲದಾದರೂ ಯಾರು, ಉಪೇಕ್ಷಿಸನೆಂದು ದೇವಭಕ್ತಾಭಿಮಾನಿಯು.
ಕೃಪೆ ಕೋರುತ್ತಲೆ ಅವತರಿಸಿದ ವಜ್ರಪಾಣಿ ವಟುವಾಮನ ರೂಪವನು ಧರಿಸಿದ ಚಕ್ರಪಾಣಿ ದ್ವಿಜರಕ್ಷಿಪಲು ಬಂದ ಭಾರ್ಗವ ಚಾಪಪಾಣಿ ಉಪೇಕ್ಷಿಸನೆಂದು ದೇವಭಕ್ತಾಭಿಮಾನಿ ಅಹಲ್ಯೇ ಸತಿಗಾಗಿ ತುಳಿದ ಅಡವಿದಾರಿಯನು ಬಂದಿವಾಸದಲ್ಲಿದ್ದ ದೇವರನು ಬಿಡಿಸಿದನು ಸ್ವಸಾಮರ್ಥ್ಯದಿಂದ ಹರಿಧ್ವಜವ ಮುರಿದನು ಉಪೇಕ್ಷಿಸನೆಂದು ರಾಮ ಭಕ್ತಾಭಿಮಾನಿಯು ತಂಗಿ ದ್ರೌಪದಿಯ ಮಾನ ರಕ್ಷಣೆಗೆಂದು ಬಂದ ಓಡುತ್ತಲೆ ರಭಸದಲ್ಲಿ ಹಿಂದೆಲ್ಲ ಬಿಟ್ಟು ಕಲಿಯುಗದಿ ಅವತರಿಸಿ ಬಂದನು ಬುದ್ಧಿ ಮೌನಿ ಉಪೇಕ್ಷಿಸನೆಂದು ದೇವಭಕ್ತಾಭಿಮಾನಿ ಅನಾಥ ದೀನರಿಗಾಗಿ ಜನ್ಮವನು ಧರಿಸುವನು ದೇವನೇ ಮುಂದೆ ಕಲ್ಕಿಯಂದವತರಿಸುವನು ಅವನ ಗುಣ ಬಣ್ಣಿಸುತ್ತ ವೇದಗಳೇ ಸೋತವು ಉಪೇಕ್ಷಿಸನೆಂದು ದೇವಭಕ್ತಾಭಿಮಾನಿಯು ಜನರಿಗಾಗಿಯೇ ದೇವಲೀಲಾವತಾರಿಯು ಬಹುಪರಿಯಿಂದ ಆದರದ ಬಹುವೇಷಧಾರಿಯು ಅದನರಿಯದಿರುವ ಜನರು ನಿಜ ಪಾಪಿ ರೂಪಿಗಳು ದುರಾತ್ಮರು ಮಹಾ ಕೆಟ್ಟ ಚಾಂಡಾಳ ಪಾಪಿಗಳು ಎರಮನವೇ ಸಜ್ಜನ ಸಂಗತಿಯನ್ನು ಹಿಡಿ. ಅಹಂಕಾರದಿಂದ ಹಳೆಯ ಠೇವಣಿ ಸಿಗದಾಯಿತು. ವಿವೇಕದಿಂದ ಸದಾ ಸ್ವಸ್ವರೂಪದಲ್ಲಿರಬೇಕು. ಜಗದಲ್ಲಿ ಧನ್ಯ ನವ ರಾಮ ಸುಖದಲ್ಲಿ ರಮಿಸಿದವನು ಕತೆ ಕೇಳುತ್ತಲೆ ಭಕ್ತ ತಲ್ಲೀನನಾಗುವನು ರಾಮ ಬೋಧನೆಯಿಂದ ದೇಹ ಭಾವನೆ ಹಾರಿ ಮನೋವಾಸನೆ ರಾಮ ರೂಪದಲ್ಲಿ ಮುಳುಗಿದವು ಮನವೇ ವಾಸನೆಗಳು ವಾಸದೇವನಲ್ಲಿರಲಿ ಮನ ಬಯಕೆಗಳು ಕಾಮಸಂಗದಲ್ಲಿರದಿರಲಿ ಮನವೇ ಬುಡವಿಲ್ಲದ ಕಲ್ಪನೆ ಕಟ್ಟಬೇಡ ಸಜ್ಜನ ಮನವೇ ಸಜ್ಜನರೊಡಗೂಡಿ ವಾಸ ಮಾಡು ಗತಿಗಾಗಿ ಸಜ್ಜನರ ಸಹವಾಸ ಮಾಡುತ್ತಿರಲು ದುರ್ಜನರ ಮತಿ ಪಲ್ಲಟಿಸಿ ಸುಮತಿಗಳಾಗುವರು ರತಿ ನಾಯಕಿ ಪತಿ ನಾಶವನೆ ಹೊಂದುವನು ಅದಕ್ಕಂತೆ ದಾಸನೇ ಮನಾತೀತನಾಗಿರು ಮನವೇ ಅಲ್ಪ ಸಂಕಲ್ಪಗಳು ಕೂಡ ಇರದಿರಲಿ ಸತ್ಯ ಸಂಕಲ್ಪಗಳು ಸದಾ ಚಿತ್ತದಲ್ಲಿರುತ್ತಿರಲಿ ಜಲ್ಪ ವಿಕಲ್ಪಗಳು ಜನರಲ್ಲಿ ತೊರೆದಿರಲಿ ಭಜಿಸುತ್ತಿರು ರಮಾಕಾಂತನನು ಏಕಾಂತದಲ್ಲಿ ಭಜಿಸಲು ಯೋಗ್ಯ ಜಗದಿ ಶ್ರೀರಾಮನೊಬ್ಬನೇ ಏಕವಚನಿಯು ಗುರಿಗೆ ಬಾಣವು ಒಂದೇ ಉದ್ಧಾರವಾಯಿತು ಲೋಕ ನೋಡುತ್ತವನ ಲೀಲೆ
ಗ್ರಹಿಸು ಜಾನಕಿ ನಾಯಕನ ವಿವೇಕವನ್ನೇ. ವಿಚಾರಿಸಿ ನುಡಿವವನ ಎಚ್ಚರದಿ ನಡೆವವನ ಸಹವಾಸದಲ್ಲಿರಲು ಸಂತಪ್ತರು ಸುಖಿಸುವರು. ಒಳಿತು ಶೋಧಿಸ ಹೊರತು ಬೇಡ ಮಾತನಾಡಲು ನಿಯಮಸ್ಥನಾಗಿರು ಜನರಲ್ಲಿ ಯೋಗ್ಯ ವರ್ತಿಸಲು. ಹರಿಭಕ್ತ ವಿರಕ್ತ ವಿಜ್ಞಾನ ಭಂಡಾರಿಯು ಜೀವ ಶಿವ ಸಂಬಂಧ ನಿಶ್ಚಯದಿ ಸ್ಥಾಪಿಸಲು. ಅಂಥ ಸಂತ ದರ್ಶನ ಸ್ಪರ್ಶದಿಂದ ಪುಣ್ಯವು ಭಾಷಣದಿಂದ ಸಂದೇಹ ನಾಶವು ಲಭಿಸುವುದು. ಗರುವ ಇನಿತೂ ಇಲ್ಲ ಸದಾ ವಿನೀತರಾಗಿಯೂ ಕ್ಷಮಾ ಶಾಂತಿ ಭೋಗಿಯೂ ದಯಾದಕ್ಷ ಯೋಗಿಯು ಲೋಭ ಕ್ರೋಧಗಳಿಲ್ಲ ದೀನವಾಣಿಯೂ ಇಲ್ಲ. ಯೋಗಿ ರಾಜನ ಲಕ್ಷಣಗಳೆಂದರಿ ಇವೆಲ್ಲ. ಎಲಮನವೇ ಹಿಡಿ ಸಾಧು ಸಜ್ಜನರ ಸಂಗತಿ ಸತ್ಸಂಗತಿ ಪಲ್ಲಟಿಸುವುದು ದುರ್ಜನರ ವೃತ್ತಿ. ಭಾವಬಲದಿ ಸದ್ಬುದ್ಧಿ ಸನ್ಮಾರ್ಗ ಹಿಡಿಸುವುದು ಮಹಾಕ್ರೂರ ವಿಕ್ರಾಳ ಕಾಳ ಭಯ ಅಳಿಯುವುದು. ಭಯವು ವ್ಯಾಪಿಸಿದೆ ಸರ್ವ ಬ್ರಹ್ಮಾಂಡ ತುಂಬು. ಭಯಾತೀತ ಸತ್ಯವೇ ಅನಂತವಾಗಿರುವುದು. ಸತ್ಯ ಕಾಣಲು ದ್ವೈತ ಕಾಣದಂತಾಗುವುದು. ಭಯವು ಮನದಲ್ಲಾಗ ಸರ್ವಥಾ ಉಳಿಯದು. ಅಜ್ಞರಿಗೆ ಶ್ರೇಷ್ಠರು ಸ್ಪಷ್ಟ ತಿಳಿಸಿದ್ದಾಯಿತು. ಜೀವ ಮಾತ್ರ ಅಜ್ಞಾನಿಯಾಗಿಯೇ ಉಳಿಯಿತು. ದೇಹ ಬುದ್ಧಿಯಿಂದ ಕರ್ಮದ ಮೋಹ ಬಿಡದಾಯಿತು. ಅಹಂಕಾರದಿಂದ ಹಳೆ ಠೇವಣಿ ಸಿಗದಾಯ್ತು. ಭ್ರಮದಿ ವಿತ್ತ ಕೈಗತ್ತದೆ ಗುಪ್ತವಾಯಿತು. ಜನ್ಮ ತುಂಬು ಬಡತನ ಜೀವಕ್ಕೆದುರಾಯಿತು. ದೇಹ ಬುದ್ಧಿಯ ನಿಶ್ಚಯವದು ಹೋಗದಾಯಿತು. ಅಹಂಕಾರದಿಂದ ಹಳೆ ಠೇವಣಿ ಸಿಗದಾಯ್ತು. ತುಸು ಆಚೆ ನೋಡಲು ತತ್ವ ತುಂಬಿದೆ ಎಲ್ಲೂ. ತಿಳಿಯದ ಅಭಾಗಿಗ ದೃಶ್ಯ ಭಾಸುವುದು ಕಲ್ಲು. ಭಾವ ಅಭಾವದಿ ಪುಣ್ಯ ಪದರಲಿ ಬೀಳಲಿಲ್ಲ. ಅಹಂಕಾರದಿಂದ ಹಳೆ ಠೇವಣಿ ಸಿಗಲಿಲ್ಲ. ತನ್ನನೇ ತಾ ಕಳಕೊಂಡು ಹುಡುಕಿ ಸಿಗದಾಯಿತು. ಗುಣದಲ್ಲಿ ಗುಂತಿಸಲು ದೇಹವೇ ದುಃಖಿಸಿತು. ಗುಣದಾಚೆ ವೃತ್ತಿಯೂ ಹೊರಬೀಳದಾಯಿತು. ಅಹಂಕಾರದಿಂದ ಹಳೆ ಠೇವಣಿ ಸಿಗದಾಯಿತು. ದಾಸ ಹೇಳುವ ಸಾಯಾಸ ಸೇವೆ ಮಾಡಯ್ಯ. ಆತ್ಮ ಬಲ್ಲಿದವರ ಪಾದಗಳನ್ನು ಹಿಡಿಯಯ್ಯ. ಗುರು ಅಂಜನೆವಿನ ಅನುಭವವು ಬಾರದಯ್ಯ. ಅಹಂಕಾರದಿಂದ ಹಳೆ ಠೇವಣಿ ಸಿಗದಯ್ಯ. ತಿಳಿಯದು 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 ಮುಂದೆ ಸರಿಯದು. ಕಳಚಿ ಕಡಿಮೆಯಾಗದ ಸಂಶಯವು ಹೋಗವಲ್ಲದು. ಕಳಚದು ಕಳಚದು ಅಹಂಭಾವ ಕಳಚಿ ಬೀಳದು. ಬಲದಿಂದ ಆತ್ಮದರಿವು ಕೈಗತ್ತವಲ್ಲದು. ಅವಿದ್ಯೆ ಗುಣದಿಂದ ಮಾನವಗೆ ತೋಚಲಿಲ್ಲ. ಭ್ರಮೆಯಿಂದ ತಪ್ಪುತ್ತ ನಿಜ ಹಿತವನರಿಯಲಿಲ್ಲ. ಪರೀಕ್ಷಿಸದೆ ನಡಕೆ ಕಟ್ಟಿದ ನಾಣ್ಯವ ಗಟ್ಟಿ. ಅದನಾರು ಹೇಳಬಲ್ಲರು ಏನು ಖರೆ ಕೊಟ್ಟಿ. ಜಗದಲ್ಲಿ ನೋಡುತ್ತಲೇ ಸತ್ಯವೇನಿರಬೇಕು. ಮನಗೊಟ್ಟು ಸತ್ಯವನ್ನು ಶೋಧಿಸುತ್ತಲಿರಬೇಕು.
ಈ ರೀತಿ ನೋಡ ನೋಡುತ್ತಿರೆ ದೇವ ಕಾಣುವನು. ಭ್ರಮೆ ಭ್ರಾಂತಿ ಅಜ್ಞಾನವೆಲ್ಲವೂ ಅಳಿಯುವವು. ಸದಾ ವಿಷಯ ಚಿಂತಿಸುತ್ತ ಜೀವ ಜನ್ಮಕ್ಕೆ ಬಂತು. ಅಹಂಭಾವ ಅಜ್ಞಾನ ಸಹ ಜೀವ ಜನ್ಮಿಸಿತು. ವಿವೇಕದಿ ಸದಾ ಸಸ್ವರೂಪದಲ್ಲಿರಬೇಕು. ಜೀವ ಕುಗಮದಲ್ಲಿ ಜನ್ಮ ಸ್ವಭಾವದಲ್ಲಿರದು. ಮನವೇ, ಅನಂತ ಸದ್ವಸ್ತುವನ್ನು ಶೋಧಿಸಿ ನೋಡು. ಜನರಲ್ಲಿ ನಾ ಬಲ್ಲೆನೆಂಬುವೋ ಮೂರ್ಖ. ಅಹಂತೆ ಗುಣದಿಂದಲೇ ಎಲ್ಲ ದುಃಖ. ಕಣ್ಣಿಗೆ ಕಾಣುವುದು ಕಲ್ಪಾಂತವರೆಗಿರದು. ಅಕಸ್ಮಾತ್ ಕಾಣುವುದು ಕಾಳ ತುತ್ತಾಗುವುದು. ಮುಂದೆ ಪ್ರಳಯದ ಲಾಗ ಏನೊಂದು ಉಳಿಯದು. ಮನವೇ ಅನಂತ ಸತ್ಯವನು ಹುಡುಕಿ ನೋಡು. ಒಡೆಯದು ಮುರಿಯದು ಸದ್ವಸ್ತು ಚಲಿಸದು ಅಲುಗದು. ಸದಾ ಸರ್ವತ್ರ ತುಂಬಿದರು ಅಹಂದಿಂದ ತಿಳಿಯದು. ಅಖಂಡೈಕ ರೂಪವು ಬೇರೊಂದನು ಸಹಿಸದು. ಮನವೇ ಅನಂತ ಸತ್ಯವನು ಹುಡುಕಿ ನೋಡು. ನಿರಾಕಾರ ಸದ್ವಸ್ತು ಬ್ರಹ್ಮಾದಿಗಾಧಾರ. ವೇದವಾಣಿ ದಣಿದಿವೆ ಹೇಳುತ್ತ ತತ್ವಸಾರ. ವಿವೇಕದಿಂದಲೇ ನೀನಾಗಿರುತ್ತದಾಕಾರ. ಮನವೇ ಅನಂತ ಸತ್ಯವನು ಹುಡುಕಿ ನೋಡು. ಜಗದಿ ನೋಡುತ್ತಿರಲು ಚರ್ಮ ಚಕ್ಷುಗದು ಕಾಣದು. ಜಗದಿ ನೋಡಲು ಜ್ಞಾನ ಚಕ್ಷುಗಳು ಸಹಿಸವು. ಜಗದಿ ನೋಡುತ್ತ ನೋಟವೇ ಇಲ್ಲದಾಗುವುದು. ಮನವೇ ಅನಂತ ಸತ್ಯವನು ಹುಡುಕಿ ನೋಡು. ಬಣ್ಣ ಅರಿಶಿಣವಲ್ಲ, ಬಿಳಿಯಲ್ಲ ಶ್ಯಾಮವಲ್ಲ. ವ್ಯಕ್ತಾವ್ಯಕ್ತವಲ್ಲ ಸದ್ವಸ್ತು ನೀಲವಲ್ಲ. ದಾಸ ಹೇಳುವ ನಂಬಿದರೆ ಮುಕ್ತಿ ದೊರಕುವುದು. ಮನವೇ ಅನಂತ ಸತ್ಯವನು ಹುಡುಕಿ ನೋಡು. ಸತ್ಯ ಶೋಧಿಸುತ್ತ ಶೋಧಿಸುತ್ತ ಶೋಧ ಹತ್ತುವುದು. ಮನವ ಬೋಧಿಸುತ್ತ ಬೋಧಿಸುತ್ತ ಬೋಧವಾಗುವುದು. ಸರ್ವವೂ ಸಜ್ಜನರ ಯೋಗದಿಂದೀಡೇರುವುದು. ಅರಿವು ನಿಶ್ಚಯವಾಗಿ ಅನುರಾಗ ಬೆಳೆಯುವುದು. ಬಹುಬಗೆಯ ಚತುರತನದಿಂದ ತತ್ವ ತಿಳಿಸಿದರು. ಅಂತರಂಗದಲ್ಲಿ ನಿರ್ಣಯವನಿಟ್ಟಿರಬೇಕು. ಮನವೇ ಸಾರ ಸತ್ಯವದು ಬೇರೆಯಾಗಿದೆ. ಸಮಸ್ತರಲ್ಲೊಂದಾದರದು ಭಿನ್ನವಾಗಿದೆ. ಪಿಂಡ ಜ್ಞಾನದಲ್ಲಿಲ್ಲ, ತತ್ವಜ್ಞಾನದಲ್ಲಿಲ್ಲ. ಸಮಾಧಾನ ವಿನಿತಿಲ್ಲ ಸಂಗೀತ ತಾನದಲ್ಲಿ. ಯೋಗ ಯಾಗದಲ್ಲಿಲ್ಲ, ಭೋಗ ತ್ಯಾಗದಲ್ಲಿಲ್ಲ. ಸಮಾಧಾನ ದೊರಕುವುದು ಸಜ್ಜನರ ಯೋಗದಲ್ಲಿ. ಮಹಾವಾಕ್ಯ ತತ್ವಾದಿ ಪಂಚೀಕರಣಗಳನ್ನು
ಸಂತ ಸಂಗತಿಯಲ್ಲಿ ವಿವರಗಳಿಂದರಿಯಬೇಕು. ಬಿದಗಿಯ ಚಂದ್ರ ಕಾಣಲು ಸಿಡಿದ ಸಂಕೇತವನು ಸರಿಸಿ ಚಂದ್ರ ಊಹಿಸುವಂತೆ ಭಾವಿಸಬೇಕು. ಕಾಣದಿರುವುದನ್ನೇ ಜಗದಲ್ಲಿ ಶೋಧಿಸಿ ನೋಡು. ಚೆನ್ನಾಗಿ ನೋಡಿದರಲ್ಲೇ ಗೂಢ ಕಾಣುವುದು. ಕೈಯಿಂದ ಹಿಡಿಯ ಹೋಗಲು ಕೈಗೆಂದು ಬರದು. ತುಂಬು ಜಗದಿ ತುಂಬಿದ್ದು ಅರಿವಾಗಲೊಲ್ಲದು. ಬಲ್ಲೆಂದು ಬರಳುವಗೆ ಮೂರ್ಖನೆಂಬುವರು. ಅತರ್ಕನನು ತರ್ಕಿಸುವವನಾದರೂ ಯಾರು? ಅಹಂಕಾರದಿ ಹುಡುಕಲು ಜಗದಿ ಕಾಣಲಾರ. ಬ್ರಹ್ಮಾನುಭವಿಸಿದ ತಾ ಬೇರೆ ಇರಲಾರ. ಬಹುಶಾಸ್ತ್ರಗಳನ್ನರಿಯ ಹೋಗಲು ಕೊನೆಯಿಲ್ಲ. ಒಂದರ ಮತ ಇನ್ನೊಂದರ ಕೂಡ ಹೊಂದುವುದಿಲ್ಲ. ಶಾಸ್ತ್ರಬೋಧ ಭೇದದಿಂದ ಮತಗಳು ಕಾದುವವು. ಜ್ಞಾನಬೋಧ ಪ್ರಬೋಧದಿಂದ ಗತಿ ಕುಂಠುವುದು. ಶ್ರುತಿ ನ್ಯಾಯ ಮೀಮಾಂಸ ತರ್ಕಶಾಸ್ತ್ರಗಳು ಸ್ಮೃತಿ ವೇದ ವೇದಾಂತ ವಿಚಿತ್ರ ವಾಕ್ಯಗಳು. ಸ್ವಯಂ ಶೇಷ ಅರಿಯದೆ ಸ್ಥಿರ ನಿಂತ ಮೌನದಲ್ಲಿ ಮನವೇ ನಿಲ್ಲು ಎಲ್ಲ ಬಲ್ಲಿದ ಗರ್ವ ಚಲ್ಲಿ. ಭೋಜನದಿಯರುವಿನ ಗರ್ವದ ನೊಣ ನುಂಗುವಗೆ ಉಂಡ ಅನ್ನದ ರುಚಿ ತಾನೇ ಗೊತ್ತಾಗುವುದೇ. ಮನದಲ್ಲಿರುವ ಅಹಂಭಾವ ಕರಗಿಸದವಗೆ ಜ್ಞಾನನ್ನ ಹೊಟ್ಟೆಯಲ್ಲಿ ಕರಗುವುದಾದರೂ ಎಂತು? ಯಲಮನವೇ ಬೇಡವಾದವಿದು ಖೇದಕರವು. ಯಲಮನವೇ ಬೇಡ ಭೇದ ನಾನಾ ವಿಕಾರಿಯು. ಯಲಮನವೇ ಬೇಡ ಕಲಿಸುವುದು ಎದುರು ಜನಕ್ಕೆ. ಅಹಂಭಾವವು ನಿನ್ನಲಿ ನಿಂತಿರುವ ತನಕೆ. ಅಹಂಕಾರ ಗುಣದಿಂದೆಲ್ಲ ದುಃಖ ಒದಗುವುದು. ಮುಖದಿಂದಾಡಿದ ಜ್ಞಾನ ವ್ಯರ್ಥವಾಗುವುದು. ಅಹಂತನ ಬಿಟ್ಟ ಸುಖವಂತನಿಗೆಲ್ಲ ಸುಖ ಉಂಟು. ನಿನ್ನ ಅಹಂಕಾರವನ್ನು ನೀನೇ ಶೋಧಿಸಿ ನೋಡು. ಅಹಂಕಾರ ಗುಣದಿಂದ ವಿವೇಕಿ ಬಿಡುವನು ನೀತಿ. ಅನೀತಿ ಬಲದಿಂದ ಜನರಲ್ಲಿ ಕೇಳುವನು ಸ್ತುತಿ. ಅಂತರಂಗದಲ್ಲಿ ಇದಕ್ಕೆಲ್ಲಕ್ಕೂ ಬರುವುದು ಸಾಕ್ಷಿ. ಪ್ರಮಾಣಗಳ ನಂತರಿಸಿ ತೊಲಗುವುದು ಸ್ವಮತಿ. ದೇಹ ಬುದ್ಧಿಯ ನಿಶ್ಚಯವು ದೃಢವಾಗಿ ನಿಂತಿತು. ದೇಹಾತೀತ ಆತ್ಮಹಿತ ಬಿಡುತ್ತಲೇ ಹೋಯಿತು. ದೇಹ ಬುದ್ಧಿಯನಾತ್ಮ ಬುದ್ಧಿಯಾಗಿ ಮಾಡಬೇಕು. ಸದಾ ಸಜ್ಜನರ ಸಂಗತಿ ಹಿಡಿಯುತ್ತಿರಬೇಕು. ಮನದಿ ಕಲ್ಪಿಸಿದ ವಿಷಯಗಳನ್ನು ಬಿಡಲೇಬೇಕು. ಮನದಿ ದೇವ ನಿರ್ಗುಣ ನಿರುವುದನ್ನು ಗುರುತಿಸಬೇಕು. ಮನದಿ ಕಲ್ಪಿಸಿ ಕಲ್ಪನೆಗಳನ್ನು ದೂರಿಸಬೇಕು. ಸದಾ ಸಜ್ಜನರ ಸಂಗತಿ ಹಿಡಿಯುತ್ತಿರಬೇಕು. ದೇಹಾಧಿಕ ಪ್ರಪಂಚವನೆ ಚಿಂತಿಸುವಲ್ಲಿ ಲೋಭ ದೃಢವಾಯಿತು ಅಂತಃಕರಣದಲ್ಲಿ. ಹರಿಚಿಂತಿಸುತ್ತ ಮುಕ್ತಿ ಕಾಂತೆಯವರಿಸಬೇಕು. ಸದಾ ಸಜ್ಜನರ ಸಂಗತಿ ಹಿಡಿಯುತ್ತಿರಬೇಕು. ಈ ದೇಹದ ಅಹಂಕಾರ ವಿಸ್ತರಿಸಿದ್ದಾಯಿತು. ಸ್ತ್ರೀ ಪುತ್ರ ಮಿತ್ರಾದಿಗಳ ಮೋಹ ಹೆಚ್ಚಾಯಿತು. ಜನ್ಮ ಭಯ ಭ್ರಾಂತಿಯನ್ನು ಬಲದಿ ಹಿಂಜರಿಬೇಕು. ಸದಾ ಸಜ್ಜನರ ಸಂಗತಿ ಹಿಡಿಯುತ್ತಿರಬೇಕು. ಶಾಶ್ವತ ಸತ್ಯವನ್ನರಿವ ನಿಶ್ಚಯವನು ಮಾಡು.
ದಾಸ ಹೇಳುವರು ಸಂದೇಹವನ್ನು ಮರೆತು ಬಿಡು ಪ್ರತಿ ಕ್ಷಣವನ್ನು ಸಾರ್ಥಕಗೊಳಿಸುತ್ತಿರಬೇಕು ಸದಾ ಸಜ್ಜನರ ಸಂಗತಿ ಹಿಡಿಯುತ್ತಿರಬೇಕು ಸಂತ ವೃತ್ತಿರಲು ಸಂತನೆಂದು ತಿಳಿಯು ದುರಾಶೆ ಗುಣದಿಂದ ದೀನನಾಗನು ಎಂದು ಉಪಾಧಿ ದೇಹ ಬುದ್ಧಿಯನೇ ಬೆಳೆಸುವುದು ದಿಟ ಸಜ್ಜನರಿಗದು ಯಾವ ಬಾಧೆಯನ್ನು ತರದು ಅಂತಿಲ್ಲದ ನಂತನ ಬಗ್ಗೆ ಸಂತರನು ಕೇಳು ಅಹಂಕಾರ ವಿಸ್ತಾರವಿರದಂತೆ ಮಾಡು ಗುಣವಿಲ್ಲದ ನಿರ್ಗುಣವನ್ನು ನೆನೆಯುತ್ತಿರು ದೇಹ ಬುದ್ಧಿಯ ನೆನಪನ್ನೇ ನೆನೆಸದಿರು ಸಂತ ವೃತ್ತಿ ಇದ್ದವನು ಸಂತನು ವಿವೇಕದಿಂದ ಆತ್ಮವಸ್ತುವನ್ನು ನೋಡು ಪರಬ್ರಹ್ಮನನ್ನು ಶೋಧಿಸು ಸದ್ಗುರು ಯಾರಿಗನ್ನಬೇಕು ದೇಹಮತಿ ಜ್ಞಾನ ಬೋಧನೆಯಿಂದ ಬಿಡಬೇಕು ವಿವೇಕದಿಂದಾತ್ಮವಸ್ತುವನು ಕಾಣಬೇಕು ತದಾಕಾರ ವೃತ್ತಿ ಸ್ವಭಾವದಲ್ಲಿಲ್ಲೆಂದು ಆತ್ಮವಸ್ತುವನು ಸದಾ ಶೋಧಿಸುತ್ತಿರಬೇಕು ಸತ್ಯತತ್ವದ ಸಾರ ಮರೆಯಾಗಿ ನಿಂತಿರಲು ಈ ಕಣ್ಣುಗಳಿಗೆ ದೃಶ್ಯ ಭಾಸವೆನಿಸುವುದು ನಿರಾಭಾಸ ನಿರ್ಗುಣ ದೇವನನು ಗುರುತಿಸುವುದು ಅಹಂ ಗುಣವಿರಲೆಷ್ಟು ಕಲ್ಪಿಸಿದರೂ ತಿಳಿಯದು ಸ್ಫುರಿಸಿದ ವಿಷಯ ಕಲ್ಪನೆಗಳು ಅವಿದ್ಯೆಯವು ಸ್ಫುರಿಸಿದ ಬ್ರಹ್ಮಮಾಯಾ ಕಲ್ಪನೆ ಜ್ಞಾನದವು ಸ್ಫುರಿಸಿದ ಮೂಲ ಕಲ್ಪನೆಗೆರಡು ರೂಪಗಳಿವು ವಿವೇಕದಿಂದ ಸಸ್ವರೂಪದಲ್ಲಿ ಲಯವಾದವು ಸ್ವರೂಪದಲ್ಲಿ ಉದಯಿಸಿದ ಅಹಂಕಾರ ರಾಹು ಆವರಿಸಿದನೆಲ್ಲ ವ್ಯೋಮವತ್ ಮೂಲವನ್ನು ದಿಕ್ಕುಗಳಲ್ಲಿ ಕತ್ತಲು ಮುತ್ತುತ್ತಿದೆ ನೋಡು ವಿವೇಕ ವಿಚಾರದಿ ಪರಮ ವಿಂಗಡಿಸಿ ನೋಡು ಚಕ್ಷುದಿಂದ ಲಕ್ಷಿಸಲು ಲಕ್ಷಕ್ಕೆ ಬರನು ಭಕ್ಷಿಸಲು ಭವ ರಕ್ಷಿಸಲೆಂದರು ರಕ್ಷಿಸನು ಕ್ಷಯಾತೀತನವ ಅಕ್ಷಯ ಮೋಕ್ಷ ಕೊಡುವನು ದಕ್ಷ ದಯಾಳು ಸಾಕ್ಷಿ ಇದ್ದು ಪಕ್ಷಗಟ್ಟುವನು ವಿಧಿ ನಿರ್ಮಿಸುತ್ತ ಬರೆವನೆಲ್ಲರ ಹಣೆ ಬರಹ ಯಾರು ಬರೆವರು ಸೃಷ್ಟಿಕರ್ತನ ಹಣೆ ಬರಹ ಹರನು ಸುಡುವನು ಲೋಕ ಸಂಹಾರ ಕಾಲದಲ್ಲಿ ಯಾರು ಸುಡುವರು ಹರನ ಕಡೆಗಂತ ಕಾಲದಲ್ಲಿ ಹನ್ನೆರಡು ಸೂರ್ಯರು ಹನ್ನೊಂದು ರುದ್ರರು ಅಸಂಖ್ಯಾತ ಇಂದ್ರರ ಗಣಿಕೆ ಮಾಡುವರಾರು ಜಗದಿ ಹುಡುಕ ಹೋದರೆ ಕಾಣನವ ದೇವನು ಎಲ್ಲರಲ್ಲಿ ಮುಖ್ಯ ದೇವ ಯಾರೆಂತು ಅರಿಯೆವು ಮುರಿಯನು ಒಡೆಯನು ಎಂದಿಗೂ ದೇವರಾಯನು ಮಿಸುಕನು ಮೆಳ್ಳಿಸನು ಎಂದಿಗೂ ದೈನ್ಯನಾಗನು
ಕಣ್ಣುಗಳಿಗವನೆಂದಿಗೂ ಕಾಣನು ಕಾಣನು, ಅಹಂಕಾರವಿರುವಲ್ಲಿ ಜಗದಿ ಕಾಣನು ಇರನು. ತಾನು ಮೆಚ್ಚಿದ ದೇವನನು ನರನು ಪೂಜಿಸುವನು. ನಿಜ ದೇವನನು ಮಾತ್ರ ಶೋಧಿಸಲಾರ ಯಾವನು. ಜಗದಿ ನೋಡಿದರೆ ಕೋಟ್ಯಾನು ಕೋಟಿ ದೇವರು, ತಾವು ಭಜಿಸುವ ದೇವನೇ ಶ್ರೇಷ್ಠನೆಂಬುವರು. ಮೂರು ಲೋಕಗಳನ್ನು ಯಾರು ನಿರ್ಮಿಸಿದರು, ಆ ದೇವರಾಯನನು ಯಾರೂ ವಿಚಾರಿಸರು. ಜಗದಿ ಶ್ರೇಷ್ಠ ದೇವನು ಕಾಣದಂತಿರುವನು, ಸದ್ಗುರುವಿಲ್ಲದೆ ಅವನು ಸರ್ವಥ ಕಾಣನು. ಕಾಣಲು ಗುರು ಗುರುಗಳೆಂದಿರುವರು ಲಕ್ಷ ಕೋಟಿ, ಹತ್ತಿರ ತರತರದ ಮಂತ್ರಶಕ್ತಿಗಳ ಹತೋಟಿ. ಮನಕಾಮನೆಗಾಗಿ ಚೇಟಕ ಮಾಟ ವೃತ್ತಿ, ಇಂಥ ಗುರುಗಳು ವ್ಯರ್ಥ ಕೊಡುವರಲ್ಲ ಮುಕ್ತಿ. ಅಲ್ಲ ಮಾಟಗಾರ ಮೋಸಗಾರ ದ್ರವ್ಯ ಭೋಂದು, ಅಲ್ಲ ಮತ್ಸರಿಯು ನಿಂದಕನು ಭಕ್ತಿ ಮಂದು, ಅಲ್ಲ ವ್ಯಸನಿ ಉನ್ನತ್ತ ಸಂಗ ಬಾಧಕನು. ಜಗದಲ್ಲಿ ಆತ್ಮಜ್ಞಾನಿಯೇ ಅಗಾಧ ಸಾಧುವು. ಕಾಮ ಹೊಟ್ಟೆಯಲ್ಲಿಟ್ಟು ವ್ಯರ್ಥ ಬಡಬಡಿಸುತ, ಕ್ರಿಯೆಯಿಲ್ಲದ ವಾಚಾಳಿತನ ಹಿರಿಯೆನುತ, ಮರೆವ ಗುರುವೆಂತೂ ನುಡಿದಂತೆ ನಡೆವಾತ. ಸದ್ಗುರುವನ್ನು ಎಲ್ಲ ಮನವೇ ನೋಡು ಶೋಧಿಸುತ, ಜಗದಲ್ಲಿ ಭಕ್ತ ಜ್ಞಾನಿಯು ವಿವೇಕಿ ವಿರಾಗಿಯು, ಅತಿ ಕೃಪಾಳು ಮನಸ್ವೀ ಕ್ಷಮಾವಂತ ಯೋಗಿಯು. ಪ್ರಭೂ ದಕ್ಷ ವ್ಯುತ್ಪನ್ನ ಚತುರತನ ಬಲ್ಲನು, ಅಂಥ ಗುರು ಸಂಗದಲ್ಲಿ ಸಮಾಧಾನ ಸಿಗುವುದು. ಅತಿ ಆದರದಿ ರಾಮರೂಪದಲ್ಲಿ ಅಡಗಿರು, ನಿಸಂಗನಾಗಿ ಸುಖಿಯಾಗು. ಏನಿಲ್ಲದಲ್ಲಿಂದು ವಿಶ್ವ ನಿರ್ಮಿಸಿದನು, ಸಜ್ಜನರ ಮಾತಿನಿಂದಿದು ತಿಳಿಯುವಂತಾಯಿತು. ನುಡಿಗೆ ನಿಲುಕದ ನುಡಿಗಳನ್ನಾಡುತ್ತಿರಬೇಕು, ಮನವೇ ಅನಂತ ಸತ್ಯವನು ಹುಡುಕುತ್ತಿರಬೇಕು. ಅಡಗಿ ನಿಂತಿರುವತಿಯಾದರದಿ ರಾಮರೂಪದಲ್ಲಿ, ಭಯಾತೀತ ನಿಶ್ಚಿಂತವಿರುವ ಸ್ವರೂಪದಲ್ಲಿ. ನೋಡ ಹೋದರೆಂದು ಕಾಣನವನು ಜಗದಲ್ಲಿ, ಸದಾ ಐಕ್ಯದಲ್ಲಿರುವ ವಾಸಿಸನು ದ್ವೈತದಲ್ಲಿ. ಸದಾ ಸರ್ವದಾ ರಾಮ ಸನ್ನಿಧಿಯಲ್ಲಿರುವನು. ಸಜ್ಜನ ಮನವೇ ಶೋಧಿಸಿ ನೋಡಿ ಸತ್ಯವನು. ರಘುರಾಜನ ಅಖಂಡ ದರ್ಶನದ ಯೋಗವಿದೆ, ನಾನೆಂಬ ಅಹಂಕಾರವಿಯೋಗದಿಂದ ಕಾಣುವೆ. ಪಿಂಡ ಬ್ರಹ್ಮಾಂಡೈಕ್ಯ ಪಂಚಭೂತಗಳಲ್ಲಿ
ಅವುಗಳಿಗಾಸ್ಪದವಿಲ್ಲ ಸ್ವರೂಪದಲ್ಲಿ ಮನದಲ್ಲಿ ಕಾಣುವುದೆಲ್ಲವನು ನೋಡುತ್ತಿರಬೇಕು. ದೃಶ್ಯ ಸಂಗವ ತೊರೆದು ಸುಖಿಯಾಗಿರಬೇಕು. ಜ್ಞಾನ ಶಸ್ತ್ರಗಳಿಂದ ದೇಹ ಭಾವನೆ ಕಳಚು, ವಿದೇಹದಿಂದಲೇ ಭಕ್ತಿ ಮಾರ್ಗದಲ್ಲಿ ಹೋಗು. ವಿರಕ್ತಿ ಬಲದಿಂದೆಲ್ಲ ನಿಂದ್ಯಗಳನ್ನು ಬಿಡು. ದೃಶ್ಯ ಸಂಗವ ತೊರೆದು ಸುಖಿಯಾಗಿ ಬಾಳು. ವಿಶ್ವ ಸೃಷ್ಟಿಸಿದ ದೇವನನ್ನು ಗುರುತಿಸಬೇಕು. ಅವನನ್ನು ನೋಡುತ್ತಲೇ ಮೋಕ್ಷ ಜೀವಕ್ಕುಂಟು. ನಿರ್ಗುಣ ದೇವನನು ತ್ರಿಗುಣದಿಂದಲೇ ನೋಡು. ದೃಶ್ಯ ಸಂಗವ ತೊರೆದು ಸುಖಿಯಾಗಿ ಬಾಳು. ಅಲ್ಲ ಕಾರ್ಯಕರ್ತನು, ಅಲ್ಲ ಸೃಷ್ಟಿ ಭರ್ತನು, ಪರಾವಾಣಿಗೂ ಮೀರಿ ಮಾಯೆಗೂ ಸಿಗದವನು. ನಿರ್ವಿಕಲ್ಪನವನ್ನು ಕಲ್ಪಿಸುತ್ತಿರಬೇಕು. ದೃಶ್ಯ ಸಂಗವ ತೊರೆದು ಸುಖಿಯಾಗಿರಬೇಕು. ದೇಹ ಬುದ್ಧಿಯ ನಿಶ್ಚಯ ಹೋಗುವವರೆಗೆ ಜ್ಞಾನವಾಗುವುದಿಲ್ಲ ಕಲ್ಪಾಂತದವರೆಗೆ. ಅಹಂಕಾರದಿ ಅರಿಯಲಾರನು ಪರಬ್ರಹ್ಮನ, ಮನದಿಂದಳಿಸಲಾರದು ಶೂನ್ಯವೀ ಅಜ್ಞಾನ. ಮನವರಿಯದು ಪರಮನ ರೂಪವೆಂದು ಬದಲದು. ಅದ್ವೈತ ಭಾವದಿ ಧ್ಯಾನ ಸರ್ವೋತ್ತಮನದು. ಗುರುತು ಹೇಳಲು ಕೊರತೆ ದೃಷ್ಟಾಂತಗಳಲ್ಲಿ. ಸಂಗ ನಿಸ್ಸಂಗ ಕಲ್ಪನೆಗಳು ಮುಟ್ಟುವಲ್ಲಿ. ಜ್ಞಾನ ಅಜ್ಞಾನನಲ್ಲಾತ ದೇವರಾಣ, ಬಣ್ಣಿಸಲಾರವೆಂದು ವೇದಶಾಸ್ತ್ರ ಪುರಾಣ. ದೃಶ್ಯ ಅದೃಶ್ಯನಲ್ಲ ಅವುಗಳ ಸಾಕ್ಷಿಯಲ್ಲ. ನೇತಿ ನೇತಿ ಶ್ರುತಿಗಳಿಗವನಂತವಿಲ್ಲ. ಹೃದಯದಲ್ಲಿರುವ ದೇವನು ಯಾರು ಹೇಗಿರುವ? ಆಧರದಿ ಸಾಧಕನು ಪ್ರಶ್ನೆಗಳ ಕೇಳುವ. ದೇಹ ಬೀಳುತ್ತಲೆಯಲ್ಲಿ ನಿಲ್ಲುವನು ದೇವ. ಮತ್ತೆ ವಾಸಿಸಲವನು ಹುಡುಕು ಅವನೆಲ್ಲಿ ಠಾವ. ಹೀಗಿರುವನೆಂಬುದನರಿ ಹೃದಯದಲ್ಲಿರುವ ದೇವ. ನಭವು ವ್ಯಾಪಿಸಿದಂತೆ ಎಲ್ಲೆಲ್ಲೂ ತುಂಬಿರುವ. ತುಂಬೆಲ್ಲ ಅಡಗಿರುವಾಗ ಹೋಗನು ಬಾರನು. ಅವನಿಲ್ಲದಿರುವ ಠಾವು ಎಲ್ಲಿಲ್ಲ ತೆರವು. ಆಗ ಸದಿಯಲೆದಾಡುವ ಅಣುರೇಣುಗಳಲ್ಲೂ ತೆರವೆಂಬ ಠಾವವೇ ರಾಘವನ ಬಿಟ್ಟಿಲ್ಲ. ಅವನನ್ನು ನೋಡುತ್ತ ನೋಡುತ್ತವನೇ ಆದನು. ಅಲ್ಲಿ ದೃಶ್ಯ ಅದೃಶ್ಯಗಳೆಲ್ಲ ಮುಳುಗಿದವು. ನಭದಂತೆ ತೋರುವ ರಾಘವನ ಸುಖರೂಪವ ಮನದಿ ಚಿಂತಿಸುತ್ತಿರೆ ಕಡಿಯುವುದು ಭವಮೂಲವ. ಅವನನ್ನು ಕಾಣುತ್ತಲೇ ದೇಹ ಬುದ್ಧಿ ಅಳಿಯುವುದು. ಸದಾ ಸರ್ವದಾನಂದ ಹೃದಯದಲ್ಲಿ ಹಿಡಿಸದು. ಆಗಸವು ವ್ಯಾಪಿಸಿದರು ಸೃಷ್ಟಿಯನ್ನೆಲ್ಲ. ರಘುನಾಯಕನಿಗದು ಸರಿ ಉಪಮೆ ಇರುವುದಿಲ್ಲ. ಅದ್ವಿತೀಯನಾಗಿರುವುದೇ ಸ್ವಭಾವವಿರಲು ವ್ಯಾಪಕನೆಂದು ಹೇಗೆ ಕರೆಯುವುದು ವ್ಯರ್ಥವಿರಲು. ಅತಿ ಜೀರ್ಣ ವಿಸ್ತೀರ್ಣವಾದವನ ರೂಪವು ತರ್ಕ ಸಂಪರ್ಕಗಳಾವುವು ಅಲ್ಲಿ ನಿಲುಕವು. ಅತಿ ಗೂಢ ಕಠಿಣವಿದ್ದರೂ ತತ್ಕಾಲ ಸುಲಭವು. ಅನನ್ಯತ್ವದ ಅರಿವು ಸ್ವಾಮಿಯ ಪ್ರತಾಪವು.
ಆತ್ಮಸ್ವರೂಪದ ಅನುಭೂತಿ ಸತ್ಸಂಗ ಶ್ರವಣದಿಂದ ಸಾಧಿಸುತ್ತದೆ. ಜ್ಞಾನವಾಗುತ್ತಲೆ ತಿಳಿಯುವುದು ಪೂರ್ತಿ ರೂಪವು, ಅಟ್ಟಿಸುವುದಾಗ ಸರ್ವಸಾಕ್ಷಿಯ ಅವಸ್ಥೆಯು, ಮನದ ಉನ್ಮನಿನಿಯಾಗಿ ಶಬ್ದಗಳು ಮೂಕಾದವು, ಅತ್ತಿತ್ತ ರಾಮನೇ ಸರ್ವತ್ರ ಕಾಣುವನು, ಪರಮರೂಪದ ಹೊರತು ಬೇರೊಂದು ಕಾಣದು, ಮನದಲ್ಲಾಗ ದ್ವೈತವೆನ್ನುವುದೇ ಇರದು, ಬಹಳ ದಿನಗಳ ಬಳಿಕ ನಿಜ ದರ್ಶನವಾಯಿತು, ವಿದೇಹ ಭಾವದಲ್ಲಿ ದೇಹವೆಲ್ಲ ತಣಿದಿತು, ಯಲಮನವೆ ನಿನಗೆ ಗುಹ್ಯ ದೊರೆತಿರುವುದು, ಮನದಂತರದಲ್ಲಿ ಬೇಕು ಸತತ ಯತ್ನವಿಡುವುದು, ಸದಾ ಶ್ರವಣದಿ ನಿಶ್ಚಯ ದೃಢವಾಗಿರಿಸುವುದು, ಧನ್ಯನಾಗುವಿನೀ ಸಜ್ಜನರ ಸಂಗತಿ ಹಿಡಿದು, ಯಲಮನವೇ ಸರ್ವ ಸಂಗ ತೊರೆಯಬೇಕು, ಅತಿಯಾದರದಿ ಸಜ್ಜನರ ಸಂಗ ಹಿಡಿಯಬೇಕು, ಸಜ್ಜನರ ಸಂಗದಿ ಮಹಾ ದುಃಖ ಭಂಗಿಸುವುದು, ಸಾಧನೆ ಇಲ್ಲದೆ ಸನ್ಮಾರ್ಗ ಲಭಿಸುವುದು, ಮನವೇ ಸತ್ಸಂಗ ಸರ್ವ ಸಂಗತಿ ಕಡಿಯುವುದು, ಮನವೇ ಸತ್ಸಂಗ ತತ್ಕಾಲ ಮೋಕ್ಷ ಕೊಡುವುದು, ಸಂಗ ಸಾಧಕನ ಬಿಡುಗಡೆ ಶೀಘ್ರ ಮಾಡುವುದು, ಸಂಗದ್ವೈತವನು ನಿಶೇಷ ಕಡಿದು ಹಾಕುವುದು, 205 ಮನೋಬೋಧ ಕೇಳಿ ದೋಷ ಅಳಿಯುವುದು, ಮತಿಮಂದರು ಸಾಧನೆಗೆ ಯೋಗ್ಯರಾಗುವರು, ನಿಜ ಜ್ಞಾನ ವೈರಾಗ್ಯ ಬಲ ಬೆಳೆಯುವುದು, ದಾಸ ಹೇಳುವುದನ್ನು ನಂಬಲು ಮುಕ್ತಿ ಸವಿಯುವರು, ಮುಕ್ತಿ ವಾಸನೆಯ ಪೂರ್ಣ ಮಾಡುವವನಲ್ಲಿ ಸದ್ಗುರುವಿನ ಪಾದದಲ್ಲಿ ನನ್ನ ವೃತ್ತಿ ಇರಲಿ, ನೋಡುತ್ತ ನೋಡುತ್ತಲೇ ಲಯ ಹೊಂದಿ ಸ್ವರೂಪದಲ್ಲಿ ಸ್ವಯಂ ಜ್ಯೋತಿ ಸಹಜ ಪೂರ್ಣ ಬೆಳಗುವುದಲ್ಲಿ, ಮನದಿಂದ ಮತ್ಸರವನು ಮಾಡುತ್ತ ಬಂದವನು ಸದಾ ಸರ್ವದಾ ನೀಚ ಸೇವೆ ಮಾಡಿದವನು, ಗುರುಮನೆಯಲ್ಲಿ ಕಸಗುಡಿಸಿ ಸಾರಿಸುವನರನು, ಭೂತಲದ ರವಿಯಂದೇ ಭಾವಿಸುವೆ ನಾನು, ತ್ವಂಪದವ ತತ್ಪದವ ಯಾವ ಪದ ನಾನರಿಯೇ, ನೀನು ಹೇಳಿದ ಧ್ಯಾನವನು ಮಾತ್ರ ನಾ ಬಲ್ಲೆ, ಇತರ ಯತ್ನ ಪ್ರಯತ್ನವನ್ನೆಲ್ಲ ಬಿಟ್ಟುಗೊಟ್ಟು ತ್ರಿಕಾಲದಲ್ಲಿ ನಿನ್ನ ಪಾದಗಳ ನೋಡಬಲ್ಲೆ, ಜಪಕ್ಕಾಗಿ ಹೋಗುವುದಿಲ್ಲ ತಪಕ್ಕಾಗಿಯೂ ಇಲ್ಲ, ಕಾಶಿಗೆ ಹೋಗುವುದಿಲ್ಲ ಗಯೆಗೂ ಇಲ್ಲ,
ಗುರು ಚಿಂತನೆ ಬಿಟ್ಟು ಎಲ್ಲಿಯೂ ಹೋಗುವುದಿಲ್ಲ ತ್ರಿಕಾಲ ರಮಿಸುವೆನು ಸದಾ ನಿನ್ನ ಅಡಿಯಲ್ಲಿ ತಿಳಿಯುವುದು ಸ್ವರೂಪ ನಿನ್ನ ಅರಿವಾಗಿ ಬರಲು ಅಲ್ಲಿ ಅಟ್ಟಿಸಿತೆಲ್ಲ ಸರ್ವ ಸಾಕ್ಷಿ ಅವಸ್ಥೆಯು ಮನದ ಉನ್ಮನಿನಿಯಲ್ಲಿ ಶಬ್ದ ಕುಂಠಿತವಾಯಿತು ಸ್ವಯಂ ಭಕ್ತಿಯಿಂದ ರಾಮ ಸರ್ವತ್ರ ಕಾಣುವನು ಸ್ವಯಂ ಭಕ್ತಿಯಿಂದ ರಾಮ ಸರ್ವತ್ರ ಕಾಣುವನು ಸ್ವಯಂ ಭಕ್ತಿಯಿಂದ ರಾಮ ಸರ್ವತ್ರ ಕಾಣುವನು